శ్రీ గురుభ్యో నమః. హరి ఓం. నారాయణాయ పరిపూర్ణ గుణార్ణవాయ. ಬಂದಿದ್ರೆ ಜೊತೆಗೆ ಹೇಳಿದ್ರೆ ವಿಶ್ವೋದಯ ಸ್ಥಿತಿ ಲಯೋನ್ಯತಿ ಪ್ರದಾಯ ಜ್ಞಾನ ಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿಗತಾಯ ನಮೋ ನಮಸ್ತೆ. ಅದು ಹೇಳೋಣ ಹೇಳೋಣ. ನೀವು ಹೇಗೆ ಹೇಳೋದು? ಆಸೀದುದಾರ ಗುಣವಾರಿದಿರ ಪ್ರಮೇಯೋ. ಅದು ಶ್ಲೋಕ ಅಭ್ಯಾಸ ಆಗಿಲ್ಲ ಅಲ್ವಾ? ಹೇಳ್ತೇನೆ. ಆಸೀತ್ ಉದಾರ ಗುಣವಾರಿಧಿ ಅಪ್ರಮೇಯ ನಾರಾಯಣ ಪರತಮಃ ಪರಮಾತ್ಸಯೇಕ ಸಂಶಾಂತ ಸಂವಿದಖಿಲಂ ಜಠರೇ ನಿಧಾಯ ಲಕ್ಷ್ಮೀಭುಜಾಂತರಗತಃ ಸ್ವರತೋಪಿ ಚಾಗ್ರೇ. ನಂತರ ಬರತಕ್ಕಂಥ ಶ್ಲೋಕ ಯಾವುದು? ಐದನೇ ಶ್ಲೋಕ. ಸ್ರಕ್ಷ್ಯೇಹಿ ಚೇತನಗಣಾನ್ ಸುಖ ದುಃಖ ಮಧ್ಯ ಸಂಪ್ರಾಪ್ತಯೇ ತನುಭೃತಾಂ ವಿಹೃತಿಂ ಮಮೇಚ್ಛನ್ ಸೋಯಂ ವಿಹಾರ ಇಹ ಮೇ ತನುಭೃತ್ ಸ್ವಭಾವ ಸಂಭೂತಯೇ ಭವತಿ ಭೂತಿ ಕೃದೇವ ಭೂತ್ಯಾಹ. ಹಿಂದಿನ ಶ್ಲೋಕದಲ್ಲಿ ಒಂದು ವಿಷಯ ಬಂದಿತ್ತು. ಬ್ರಹ್ಮಾದಿಕಾನ್ ಕಲಿಪರಾನ್ ಮನುಜಾನ್ ತಥಾ ಐಕ್ಷತ್. ತನ್ನ ಹೊಟ್ಟೆ ಇರತಕ್ಕಂಥ ಬ್ರಹ್ಮಾದಿ ದೇವತೆಗಳನ್ನ, ಕಲಿ ಮೊದಲಾದವರನ್ನ, ಮನುಜರನ್ನು ನೋಡಿದ. ಅದಂಥವರು ಸುಷುಪ್ತಿ ಸಂಸ್ಥಾನ್ ಅಂತ ಬಂತು. ಅದಕ್ಕೆ ಚೆನ್ನಾಗಿ ಹೇಳ್ತಾ ಇದ್ದಾರೆ ಇಲ್ಲಿ. ಬ್ರಹ್ಮಾದಿಗಳಿಗೆ, ಬ್ರಹ್ಮದೇವರು ವಾಯುದೇವರು ಮೊದಲಾದ ರುಜುಗಣಸ್ಥರಿಗೆ ಸುಷುಪ್ತಿ ಮೊದಲಾದ ದೋಷಗಳಿಲ್ಲ. ಅವರಿಗೆ ದೇವತೆಗಳಿಗೆ ಈ ಸೃಷ್ಟಿಕಾಲದಲ್ಲಿಲ್ಲ. ಅವರಿಗೆ ನಿದ್ದೆ ಇಲ್ಲ. ಅದಕ್ಕೆ ಅಸ್ವಪ್ನರು ಅಂತ ಹೆಸರು. ದೇವತೆಗಳಿಗೆ ಅಸ್ವಪ್ನರು, ಸ್ವಪ್ನವೇ ಇಲ್ಲವರಿಗೆ ಸುಷುಪ್ತಿ ಅಂತೂ ಇಲ್ಲವೇ ಇಲ್ಲ. ಇನ್ನು ಯಾರಿಗೆ? ಅವರಿಗೆ ಪ್ರಳಯ ಕಾಲದಲ್ಲಿ ಸುಷುಪ್ತಿ ಇದೆ. ಆದರೆ ಪ್ರಳಯ ಕಾಲದಲ್ಲೂ ಸುಷುಪ್ತಿ ಇಲ್ಲದವರು ಯಾರು ಅಂದ್ರೆ ಬ್ರಹ್ಮಾದಿಗಳು, ಅಂದ್ರೆ ಬ್ರಹ್ಮದೇವರೇ ಮೊದಲಾದ ರುಜುಗಣಸ್ಥರು ಮಾತ್ರ ಅಂದ್ರು. ಹಾಗಾದರೆ ಬ್ರಹ್ಮಾದಯ ಅಂದ್ರೆ ಯಾರನ್ನು ಇಟ್ಕೋಬೇಕು ಅಂದ್ರೆ ಹೇಳ್ತಾ ಇದ್ದಾರೆ, ಬ್ರಹ್ಮಾದಿಪದೇನ ರುದ್ರಾದಿ ಉತ್ತಮ ಜೀವಾಹ ಏವ ಗೃಹ್ಯಂತೆ. ಬ್ರಹ್ಮದೇವರನ್ನ ಬಿಟ್ಟು ಮಿಕ್ಕವರನ್ನ ಸ್ವೀಕಾರ ಮಾಡಬೇಕು. ಅದಕ್ಕೆ ಪ್ರಮಾಣ ಏನು ಅಂದ್ರೆ ಕೊಡುತ್ತಾರೆ ಜನಾರ್ದನ ಭಟ್ಟಿಯದಲ್ಲಿ ಹೇಳ್ತಾರೆ, ಬ್ರಹ್ಮಾದಯ ಬ್ರಹ್ಮಪುತ್ರಾಹ ಇತಿ ಚತುರ್ಥ ಸ್ಕಂಧ ತಾತ್ಪರ್ಯಾತ್. ಭಾಗವತ ತಾತ್ಪರ್ಯದಲ್ಲಿ ಆಚಾರ್ಯರು ಕೊಡ್ತಾರೆ ನಾಲ್ಕನೇ ಸ್ಕಂಧ ತಾತ್ಪರ್ಯದಲ್ಲಿ, ಬ್ರಹ್ಮಾದಿಗಳು ಅಂದ್ರೆ ಯಾರು ಅಂದ್ರೆ ಬ್ರಹ್ಮಪುತ್ರಾಹ, ಬ್ರಹ್ಮದೇವರ ಮಕ್ಕಳಾದವರನ್ನ ಬ್ರಹ್ಮಾದಿಗಳು. ಇಲ್ಲಿ ಏನು ಗೊಂದಲ? ಬ್ರಹ್ಮಾದಿಗಳು ಅಂತ ಹೇಳಿದರೆ ಬ್ರಹ್ಮದೇವರನ್ನ ಸೇರಿಸಬೇಕಾ ಬಿಡಬೇಕಾ ಅಂತ ಪ್ರಶ್ನೆ. ಆ ಸೇರಿಸೋದು ಬಿಡುವುದು ಯಾವುದರ ಮೇಲೆ ಅಂದ್ರೆ ವಿಷಯ ಏನು? ನಿದ್ದೆ ಮಾಡುವವರು, ನಿದ್ದೆ ಇಲ್ಲದವರನ್ನ ಬಿಟ್ಟು ನಿದ್ದೆ ಮಾಡುವವರನ್ನು ತಗೋಬೇಕು ಅಂತ ಇಷ್ಟು ಹೇಳಿದರು. ಅಲ್ಲಿ ಇನ್ನೊಂದು ವಿಶೇಷ ಹೇಳುತ್ತಾರೆ, ಅಥವಾ ಬ್ರಹ್ಮಶಬ್ದೇನ ಬೃಹಸ್ಪತಿಯರು ಗ್ರಾಹ್ಯ, ಬ್ರಹ್ಮಶಬ್ದದಿಂದ ಬೃಹಸ್ಪತ್ಯಾಚಾರವನ್ನು ಸ್ವೀಕಾರ ಮಾಡಿ. ಆದಿಪದೇನ ತದುತ್ತಮಾ ಕೇಚಿದವರಾಹ ಸರ್ವೇ ಗ್ರಾಹ್ಯ. ಬೃಹಸ್ಪತ್ಯಾಚಾರ್ಯರಿಗಿಂತ ಮೇಲಿನವರು, ಕೆಳಗಿನವರು ಎಲ್ಲರನ್ನು ತಗೊಳ್ಳ್ರಿ. ಅದು ಯಾಕೆ? ಬ್ರಹ್ಮಾದಯ ಅಂದಾಗ ಬ್ರಹ್ಮಶಬ್ದದಿಂದ ಬೃಹಸ್ಪತ್ಯಾಚಾರನ ಯಾಕೆ ತಗೋಬೇಕು ಅಂದ್ರೆ, ನಾಮತಃ ತದ್ಗ್ರಹಣಂತೂ ದೇವಪುರೋಹಿತತ್ವಾತ್. ದೇವಪುರೋಹಿತರಾದ್ದರಿಂದ
ಪುರೋಹಿತರು ಒಂದು ಹೆಸರು ತಗೊಂಡ್ರೆ ಮಿಕ್ಕ ಎಲ್ಲ ಕಳೆದ ಮೇಲೆ ಎಲ್ಲ ಬಂದ್ಬಿಡ್ತಾರಂತೆ. ಆದ್ದರಿಂದ ಇಲ್ಲಿ ಹೀಗೆ ತಗೊಂಡ್ರು ಅಂತ ಹಿಂದಿನ ಶ್ಲೋಕದ ವಿಶೇಷ, ಅದನ್ನು ನೆನಪಿಟ್ಟುಕೊಳ್ಳೋಣ. ಮುಂದೆ ಹೇಳುತ್ತಾರೆ, ಭಗವಂತ ಸಂಕಲ್ಪ ಮಾಡಿದ. ಏನು ಸಂಕಲ್ಪ ಮಾಡಿದ? ಚೇತನ ಗಣಾನ್, ಚೇತನ ರಾಶಿಗಳನ್ನ ಸೃಕ್ಷಿಯೇ ಹಿ ಸೃಷ್ಟಿ ಮಾಡಿಯೇ ಮಾಡುತ್ತೇನೆ. ಸುಖ ದುಃಖ ಮಧ್ಯ ಸಂಪ್ರಾಪ್ತೆಯೇ, ಯಾವುದಕ್ಕಾಗಿ ಸೃಷ್ಟಿ ಮಾಡೋದು ಇವರನ್ನೆಲ್ಲ ಅಂದ್ರೆ, ಅಚೇತನ ಗಣಗಳಲ್ಲಿ ಮೋಕ್ಷ ಯೋಗ್ಯ ಜೀವರಾಶಿಗಳಿಗೆ ಸುಖ, ತಮೋಯೋಗ್ಯ ಜೀವರಾಶಿಗಳಿಗೆ ದುಃಖ, ರಜೋ ಜೀವರಾಶಿಗಳಿಗೆ ಮಧ್ಯ ಸಂಪ್ರಾಪ್ತೆಯೇ, ಉತ್ತಮ ಜೀವರಾಶಿಗಳಿಗೆ ಸುಖ ಸಂಪ್ರಾಪ್ತೆಯೇ. ಆ ಶಬ್ದ ಬಿಡಿಸಿಕೊಂಡರೆ ಸುಖ ದುಃಖ ಮಧ್ಯ ಸಂಪ್ರಾಪ್ತೆಯೇ ಅಂದ್ರು. ನಿಮಗೆ ಮ್ಯಾಥಮೆಟಿಕ್ಸ್ ಅಲ್ಲಿ ಎ ಪ್ಲಸ್ ಬಿ ಪ್ಲಸ್ ಸಿ ಬ್ರಾಕೆಟ್ ಹಾಕಿ ಇಂಟು ಒನ್ ನೋಟ್ ಟೂ ಅಂತ ಹಾಕಿದರೆ ಆ ಟೂ ಎಂಬುದು ಪ್ರತಿಯೊಂದಕ್ಕೂ ಅನ್ವಯ ಆಗುತ್ತೆ. ಟೂ ಎ ಪ್ಲಸ್ ಟೂ ಬಿ ಪ್ಲಸ್ ಟೂ ಸಿ ಅಂತ ಆಗುತ್ತೆ ಬ್ರಾಕೆಟ್ ಓಪನ್ ಮಾಡಿದ್ರೆ. ಹೌದು ತಾನೆ? ಅದೇ ತರ ಇಲ್ಲಿ ಯಾರ್ಯಾರಿಗೆ ವಿಶೇಷವಾದಿದು ಅಂದರೆ ಸಂಪ್ರಾಪ್ತಿ ಏನಿದೆ ಅಂದರೆ ಚೇತನ ಗಣಗಳು ಸುಖ ಅಂದರೆ ಮೋಕ್ಷ ಯೋಗ್ಯ ಜೀವರಾಶಿಗಳಿಗೆ ಸುಖ ಸಂಪ್ರಾಪ್ತಯೇ, ಮಧ್ಯ ಜೀವರಾಶಿಗಳಿಗೆ ಮಧ್ಯ ಸಂಪ್ರಾಪ್ತಯೇ, ಅಧಮ ಜೀವರಾಶಿಗಳಿಗೆ ದುಃಖ ಸಂಪ್ರಾಪ್ತಯೇ, ಚೇತನ ಗಣಾನ್ ಸೃಕ್ಷ್ಯೇ ಹಿ ಆ ಚೇತನ ಗಣಗಳನ್ನು ಸೃಷ್ಟಿ ಮಾಡಿಯೇ ಮಾಡುತ್ತೇನೆ. ಹಿ ಎಂಬ ಶಬ್ದದಿಂದ ಈ ಕಲ್ಪದಲ್ಲೇನೋ ದೇವರು ಸೃಷ್ಟಿ ಮಾಡಿದ್ರು, ಬರೋ ಕಲ್ಪ ದೇವರು ಬೇಡ ಅಂತ ಕೂತ್ರೆ ಏನ್ ಮಾಡೋಣ? ದೇವರಿಗೆ ಒಂದು ವೇಳೆ ಬೇಡ ಅಂತ ಬುದ್ಧಿ ಬಂದು ಚೇತನರಾದಂಥ ಜೀವರಾಶಿಗಳು, ಚೇತನರಾದ ಜೀವರಾಶಿಗಳು. ನಾವು ಇವತ್ತು ಕೆಲಸಕ್ಕೆ ಹೋಗ್ತೇವೆ, ದೇವರ ಪೂಜೆ ಇವತ್ತು ಮಾಡೋಣ, ನಾಳೆ ನೋಡೋಣ, ನಾಳೆದು ಮಾಡಿದ್ರಾಯ್ತು. ಕೆಲವರು ಹೇಳ್ತಾ ಇರ್ತಾರೆ ದೇವರ ಪೂಜೆ ನಾಳೆ, ಇಲ್ಲ ರೀ ಸ್ವಲ್ಪ ಇವತ್ತು ಆಗಿಲ್ಲ, ಅದರಿಂದ ನಾಳೆದು ಮಾಡೋಣ. ಹಾಗೆ ದೇವರು ಬರೋ ಕಲ್ಪ ಮಾಡಲ್ಲ, ಇನ್ನೊಂದು ಕಲ್ಪ ಮಾಡುತ್ತೇನೆ, ಮತ್ತೊಂದು ಕಲ್ಪ ಮಾಡೋಣ, ಹೀಗಿರುತ್ತಾ ದೇವರಿಗೆ ಅಂದ್ರೆ ಹೀ ಶಬ್ದದಿಂದ ಅವಶ್ಯವಾಗಿ ಎಲ್ಲರನ್ನ ಸೃಷ್ಟಿಗೆ ತಂದೇ ತರ್ತೇನೆ ಎಂಬ ಭಗವಂತನ ಸಂಕಲ್ಪವನ್ನು ತಿಳಿಸಿಕೊಡ್ತಾ ಇದ್ದಾರೆ. ಕರ್ಮ ಅದು ಮನುಷ್ಯ ಲೇಖ ಅಂತ ಹೇಳಿದಾಗ ಅಂದ್ರೆ ಅದು ಸಾಮಾನ್ಯ ಸರ್ವೇ ನಿಯಮಾಹ ಸಾಪವಾದಾಹ ಅಂತ. ಕೇವಲ ಮನುಷ್ಯ ಲೋಕ ಅಂತ ಮಾತ್ರ ಅಲ್ಲ, ಮನುಷ್ಯರು ಅಂದ್ರೆ ಚೇತನ ಗಣ ಅಂತ ಇಟ್ಟುಕೊಂಡ್ರೆ, ಮನುಷ್ಯ ಲೋಕ ಅಂದ್ರೆ ಯಾವುದಾದ್ರೆ ಸತ್ಯಲೋಕ ಮೊದಲುಕೊಂಡು ಪ್ರಸಾತಲವರೆಗೂ ಪಾತಾಳವರೆಗೂ ಆಯಿತು. ಹಾಗಾದ್ರೆ ಪ್ರತಿಯೊಬ್ಬರು ಕೂಡ ಕರ್ಮಾನು ಬಂದೀನಿ. ಬ್ರಹ್ಮದೇವರಿಗೆ ಕರ್ಮ ಉಂಟಾ ಅಂತ, ಉಂಟು ಅಂತ ಹೇಳಿದ್ರು. ಅದು ಯಾವುದುಂಟು ಅಂತ ಹೇಳಿದ್ರೆ, ಅವರ ಲಿಂಗ ದೇಹ ಅಲ್ಲಿರತಕ್ಕಂಥ ಒಂದು ವಿಶೇಷವಾದ ಕರ್ಮ ಬೀಜ ಅದು ಸುಟ್ಟು ಹೋಗಿದೆ. ಸಾಮಾನ್ಯವಾಗಿ ಎಲ್ಲಾ ದೇವತೆಗಳು ಕೂಡ ಜಾತಾಪರೋಕ್ಷಿಗಳು. ಜಾತಾಪರೋಕ್ಷಿಗಳು ಅಂದ್ರೆ ಅರ್ಥ ಏನು? ಜಾತೌ ಏವ, ಅವರ ಹುಟ್ಟಿನಲ್ಲೇ ಅವರಿಗೆ ಅಪರೋಕ್ಷ ಇರುತ್ತೆ. ಆದರೆ ಯಾವ ಪರೋಕ್ಷ ಇರುತ್ತೆ? ಬ್ರಹ್ಮದೇವರು ಮೊದಲಾದ ರುಜುಗಣಸ್ಥರನ್ನ ಬಿಟ್ಟು ಮಿಕ್ಕವರಿಗೆ ಎಂಥ ಅಪರೋಕ್ಷ ಅಂದ್ರೆ ಸಾಮಾನ್ಯ ಅಪರೋಕ್ಷ ಇರುತ್ತೆ, ಬಿಂಬ ಅಪರೋಕ್ಷ ಇರಲ್ಲ. ಬಿಂಬ ಅಪರೋಕ್ಷಕ್ಕಾಗಿ ಸಾಧನೆ ಮಾಡುತ್ತಾರೆ. ಬ್ರಹ್ಮಾದಿ ರುಜುಗಣಸ್ಥರಿಗೆ ಮಾತ್ರ ಹಾಗಲ್ಲ, ಅವರಿಗೆ ಸದಾ ಭಗವಂತನ ಬಿಂಬಾಪರೋಕ್ಷ ಇರುತ್ತೆ. ಆದ್ದರಿಂದಲೇ ಅವರ ಲಿಂಗದೇಹ ದಗ್ಧ ಪಠಾಯ ಮಾನ ಅಂದ್ರು. ದಗ್ಧ ಪಠಾಯ ಮಾನ, ಹಾಗಾದ್ರೆ ಅವ್ರು ಯಾವ ಕರ್ಮ ಇರಬಾರ್ದಲ್ಲ ಅಂತ ಪ್ರಶ್ನೆ ಬಂದರೆ, ಅದೇ ನಾನು ಹೇಳ್ತೇನೆ. ಅದೇ ಅದಕ್ಕೆ ಹೇಳುತ್ತಾರೆ, ಬ್ರಹ್ಮದೇವರಿಗೆ ವಾಯುದೇವರಿಗೆ ಒಂದು ಶಬ್ದ ಪ್ರಯೋಗ ಮಾಡುತ್ತಾರೆ. ಏನದು ಅಂದರೆ ಸುಖ ಪ್ರಾರಬ್ಧ. ಅವರಿಗೆ ಮಿಕ್ಕಿದವರಂತೆ ಹಿಂದಿನ ಕರ್ಮದ ಅನುಭವ ಇಲ್ಲ, ಮುಂದಿನದ್ದು ಅಂಟಲ್ಲ ಅವರಿಗೆ. ಆದರೆ ಅವರಿಗೂ ಪ್ರಾರಬ್ಧ ಕರ್ಮ ದೇವರು ಉಳಿಸಿದ,
ಆ ಪ್ರಾರಬ್ಧ ಕರ್ಮ ಎಂಥದ್ದು ಅಂತ ಹೇಳಿದ್ರೆ ಸುಖಭೋಗ ರೂಪಾತ್ಮಕವಾದ. ಸುಖ ಪಡೋದು ಪ್ರಾರಬ್ಧ ಹೇಗಾಗುತ್ತೆ ಅಂತ, ಸುಖ ಪಡೋದು ಪ್ರಾರಬ್ಧ ಹೇಗಾಗುತ್ತೆ ಅಂದ್ರು. ಅದಕ್ಕಂದ್ರು ಒಂದು ಪದಾರ್ಥ ಸ್ವೀಕಾರ ಮಾಡಿದಾಗ ಯಾವುದಾದ್ರೂ ಭೋಗ ಪಟ್ಟಾಗ ಸುಖ ಬರುತ್ತಲ್ಲ, ಆ ಸುಖಕ್ಕಿಂತ ಅವರಿಗೆ ದೇವರ ಸ್ಮರಣೆ ಆ ಕಾಲದಲ್ಲಿ ಅಲ್ಲೇ ದೇವರ ಸ್ಮರಣೆ ಮಾಡಿದಾಗ ಬರುವ ಸುಖ ಕೋಟಿ ಪಟ್ಟು ಜಾಸ್ತಿ. ಅಲ್ಲೇ ಆ ಪದಾರ್ಥದಿಂದ ಬರುವ ಸುಖ ಏನೂ ಇಲ್ಲ, ಕ್ಷುಲ್ಲಕ. ಆದ್ದರಿಂದ ಏನೂ ಬೇಡ ಅಂತ ಕೂತವರಿಗೆ ಮೂಗ್ ಹಿಡಿದು ತಿನ್ನಲೇಬೇಕು ಅಂತ ಉಣಿಸಿದ್ರು. ಮೂಗ್ ಹಿಡಿದು ಉಣ್ಲೇಬೇಕು ಅಂತ ಉಣಿಸೋದೇ ಸುಖ ಪ್ರಾರಬ್ಧ ಅಂದ್ರು. ಅದರಿಂದ ಅವರಿಗೂ ಕರ್ಮದ ಅಂಟು ಉಂಟು. ಅದರಿಂದ ತನುಭೃತಾಂ, ಅದಕ್ಕೆ ಯಾರು ಯಾರಿವರು ಚೇತನ ಗಣಗ್ರಂಥರು, ತನುಭೃತ್ ಅಂದರೆ ಶರೀರವನ್ನ ಧಾರಣೆ ಮಾಡಿರತಕ್ಕಂಥವರು, ಅವರ ಸುಖ ದುಃಖ ಮಧ್ಯ ಸಂಪ್ರಾಪ್ತಯೇ. ಶರೀರ ಧಾರಣೆ ಮಾಡಿದವರು ಅಂದ್ರೆ ಇಲ್ಲಿ ಹೇಳ್ತಾರೆ, ಮೊದಲೇ ಅವರಿಗೆ ಶರೀರ ಇದ್ದಿದ್ರೆ ಮತ್ತೂ ಸೃಷ್ಟಿ ಮಾಡೋದು ಯಾಕೆ? ಶರೀರ ಮೊದಲೇ ಇರೋದಾದರೆ ಸೃಷ್ಟಿ ಮಾಡೋದು ಯಾಕೆ ಅಂದ್ರೆ ಸ್ವರೂಪ ಶರೀರ ಇರತಕ್ಕಂಥವರು ಅಂತಾಯಿತು. ಸ್ವರೂಪ ಶರೀರ ಮಾತ್ರ ಇದ್ರೆ ಲಿಂಗದೇಹ ದೇವರು ಕೊಟ್ಟದ್ದ ತಮಗೆ ಇದ್ದದ್ದ ಅಂತ. ಲಿಂಗದೇಹವು ಅನಾದಿಯಿಂದ ಬಾಳೆಹಣ್ಣಿಗೆ ಸಿಪ್ಪೆ ಇದ್ದಂತೆ ತಾನಾಗಿ ಬಂದಿದೆ, ಅದು ದೇವರು ಕೊಡೋದಲ್ಲ. ಇನ್ಯಾವುದು ಅಂದ್ರೆ ಅನಿರುದ್ಧ ಸ್ಥೂಲ ಈ ದೇಹಗಳನ್ನ ಕೊಡುತ್ತಾನೆ. ಆದ್ದರಿಂದ ತನುಭೃತ, ಸ್ವರೂಪ ದೇಹ ಲಿಂಗದೇಹ ಎರಡೂ ಧಾರಣೆ ಮಾಡಿಕೊಂಡಿರುವಂತ ಚೇತನ ಗಣ ಅಂತ ಹೇಳ್ತಾರೆ. ಅಂತಹ ಚೇತನ ಗಣಗಳು ಅವರ ತನುಭೃತಾಂ ಸುಖ ದುಃಖ ಮಧ್ಯ ಸಂಪ್ರಾಪ್ತಯೇ, ತನುವನ್ನು ಧಾರಣೆ ಮಾಡಿದ ಅಂಥವರ ಸುಖ ದುಃಖಾದಿಗಳು ಬರಲಿಕ್ಕಾಗಿ, ಯೋಗ್ಯರಾದವರಿಗೆ ಸುಖ, ಯಾರ್ಯಾರಿಗೆ ಯಾವುದು ಅದು ಬರಲಿಕ್ಕಾಗಿ ನಾನು ಸೃಷ್ಟಿ ಮಾಡುತ್ತೇನೆ. ನಿನಗೇನು ಬಂತಯ್ಯ, ದೇವರಿಗೇನು ಬರುತ್ತದರಿಂದ ಅಂದ್ರೆ ಮಮ ವಿಹೃತಿನ್ ಇಚ್ಛನ್, ಮಮ ನನ್ನ ವಿಹೃತಿನ್ ವಿಶೇಷವಾದ ವಿಹಾರ, ನಾನಾ ರೂಪಗಳಿಂದ ವಿಹಾರ ಭಗವಂತ ಮಾಡುತ್ತಾನೆ. ಅದರಿಂದ ಅದಕ್ಕೆ ಮತ್ತು ಸಂಶಯ, ದೇವರು ಸುಮ್ಮನೆ ಕೂತಿದ್ರೆ ಆನಂದ, ವಿಹಾರ ಮಾಡಿದರೆ ಎಕ್ಸ್ಟ್ರಾ ಆನಂದ ಬರುತ್ತಾ ಅಂತ. ಸೃಷ್ಟಿ ಮಾಡ್ಲಿಕ್ಕೆ ಹೋದ, ಸೃಷ್ಟಿ ಮಾಡ್ಲಿಕ್ಕೆ ಅನೇಕ ರೂಪಗಳು ತಗೊಂಡ, ಆ ರೂಪಗಳು ತಗೊಂಡು ವಿಹಾರ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಸುಖ ಬರುತ್ತೆ, ಅದರಿಂದ ಆ ಲೋಪ ಅಂತ ತಿಳ್ಕೋಬೇಡಿ. ರೂಪಗಳು ತಗೊಂಡ್ರು ತಗೊಳ್ಳದಿದ್ರೂ ಕೂಡ ದೇವರಿಗೆ ಸುಖ ಎಂಬುದು ಪೂರ್ಣವಾಗಿದೆ. ಯಾವುದರಿಂದಲೂ ಇನ್ನ ಚೂರು ಸುಖ ಬರುವ ಸ್ಥಿತಿ ದೇವರಲ್ಲಿ ಇಲ್ಲ. ಆದ್ದರಿಂದ ನನಗೆ ಅಂದ್ರೆ ಸುಖವಾಗಿದ್ದೇನೆ, ಚೂರು ವಿಹಾರ ಮಾಡಿ ಬರೋಣ ಅಂತ. ಹಾಗೆ ಭಗವಂತ ಅನೇಕ ರೂಪಗಳಿಂದ ವಿಹಾರವನ್ನ ಮಾಡುವುದು ದೇವರಿಗೆ ಬರುವಂತ ಲಾಭ. ಲಾಭ ಅಂದ್ರೇನು? ನಾನು ವಿಹಾರ ಮಾಡಿ ಬರ್ತೇನೆ ಅಂತ. ಇನ್ನೊಂದು, ಸ್ವಯಂ ವಿಹಾರ ಇಹಮೇ ತನುಭೃತ್ ಸ್ವಭಾವ ಸಂಭೂತಯೇ. ತನುಭೃತ್ ಅಂದ್ರೆ ನನಗೆ ವಿಹಾರ ಆಗತ್ತೆ, ಶರೀರ ಧಾರಣೆ ಮಾಡಿದವರಿಗೆ ಸ್ವಭಾವ ಸಂಭೂತಯೇ. ಸ್ವಸ್ಯ ಭಾವ ಸ್ವಭಾವ ಅಂದೇನು? ಅವರವರ ವಿಶೇಷವಾದ ಸ್ವರೂಪದ ಅಭಿವ್ಯಕ್ತಿ ಆಗುತ್ತೆ. ಅಷ್ಟೇ ಅಲ್ಲ, ಸಂಭೂತ್ ತನುಭೃತ್ ಸ್ವಭಾವ ಸಂಭೂತಯೇ ಭವತಿ. ತನುಭೃತ್ ಶರೀರವನ್ನ ಧಾರಣೆ ಮಾಡಿದ ಆ ಜೀವರಾಶಿಗಳ ಸ್ವಭಾವ, ಸ್ವರೂಪ ದೇಹದಲ್ಲಿರುವ ಸುಖ ಅಥವಾ ದುಃಖ ಅಥವಾ ಮಿಶ್ರ, ಅದರ ಸಂಭೂತಯೇ ಅವರವರ ಬರಲಿಕ್ಕಾಗಿ ಭವತಿ. ನನ್ನ ಸೃಷ್ಟಿ ಅದಕ್ಕಾಗಿ ಉಪಕಾರ ಆಗುತ್ತೆ. ಸರಿ, ನಿಮಗಾಯಿತು, ಜೀವರಾಶಿಗಳಿಗಾಯಿತು, ಲಕ್ಷ್ಮೀದೇವಿಗೆ ಏನಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಭೂತಿ ಕೃತೇವ ಭೂತ್ಯಾಹ. ಭೂತಿ ಅಂದ್ರೆ ಯಾರು ಅಂದ್ರೆ ನ್ಯಾಯಸುಧಾದಲ್ಲೇ ಬರೀತಾರೆ, ಭೂತಿ ಮಹಾಲಕ್ಷ್ಮೀ, ಮಹಾಲಕ್ಷ್ಮಿಗೆ ಭೂತಿ ಅಂತ ಹೆಸರು. ಭೂತಿ ಅಂತ ಕರೆಸಿಕೊಂಡ ಲಕ್ಷ್ಮೀದೇವಿಗೂ ಭೂತಿ ಕೃದೇವ ಭವತಿ ಅಂದ್ರೆ ಇದು ಆಕೆಗೂ ಭೂತಿ ಅಂದ್ರೆ ಒಳ್ಳೆ ಸಂಪತ್ತನ್ನು ಕೊಡುತ್ತೆ ಅಂದ್ರು. ಅಲ್ಲ, ಆಕೆಗೆ ಏನು ಬರುತ್ತೆ? ವಿಶೇಷವಾದಂತಹ ಸಂಪತ್ತಿ ಇಲ್ಲ, ಸಂಪತ್ತಿಗೆ ನಾಯಕಳೇ ಆಕೆ. ಟೋಟಲ್ ದುಡ್ಡು ಎಲ್ಲ ಸಂಪತ್ತು ಏನೇನಿದೆ ಎಲ್ಲ ಆಕೆಗೆ ಅಧೀನ.
ಆಕೆಗೂ ಏನು ಬರುತ್ತೆ ಅಂದ್ರೆ ಅದನ್ನ ವಾದರಾದರು ಹಿಂದೆ ತಿಳಿಸಿದ್ರು, ನನ್ನ ಗಂಡ ಇಂಥ ದೊಡ್ಡವ ಅಂತ ಆಕೆಗೆ ಗೊತ್ತಾಗುತ್ತೆ. ಅಲ್ಲೂ ಮತ್ತು ಪ್ರಶ್ನೆ ಮಾಡಿಕೊಳ್ತಾರೆ, ಮೊದಲೇ ಗೊತ್ತಲ್ಲ ದೊಡ್ಡವ ಅಂತೇಳಿ, ಇನ್ನು ಮತ್ತು ಗೊತ್ತಾಗೋದೇನು? ಒಂದ್ಸಲ ಗೊತ್ತಾಯ್ತು ನಮ್ಮವರ ಕ್ವಾಲಿಫಿಕೇಶನ್ಸ್ ಏನು ಅಂತೇಳಿ, ಮತ್ತೆ ದಿನಾಗೂ ನೋಡಬೇಕಾ ಕ್ವಾಲಿಫಿಕೇಶನ್ಸ್? ಇಲ್ಲಲ್ವಾ. ಆದರೆ ಲಕ್ಷ್ಮೀದೇವಿ ವಿಚಾರದಲ್ಲಿ, ದೇವರ ವಿಚಾರದಲ್ಲಿ ಹಾಗಲ್ಲ. ಲಕ್ಷ್ಮೀದೇವಿ ಇವತ್ತು ಇಷ್ಟು ತಿಳ್ಕೊಂಡು ದೇವರಲ್ಲಿ ಎಷ್ಟು ಉಳಿಯಿತು ಅಂತ, ಎಷ್ಟು ಉಳಗದೆ ಎಷ್ಟು ಲಕ್ಷ್ಮೀದೇವಿ ತಿಳ್ಕೊಂಡಿದ್ದಾಳೆ ಅಂದರೆ ಯಾವಾಗಿಂದ ತಿಳಿತಾ ಇದ್ದಾಳೆ? ಅನಾದಿಯಿಂದ ಲಕ್ಷ್ಮೀದೇವಿ ದೇವರ ಕುರಿತು ತಿಳಿದದ್ದು ಇಷ್ಟರವರೆಗೂ. ಅಪ್ಟು ಡೇಟ್ ಎಷ್ಟು ಅಂದರೆ, ಸಮುದ್ರದಿಂದ ಒಂದು ಉದ್ಧರಣೆ ನೀರು ತೆಗೆದರೆ, ಅದೇ ದೃಷ್ಟಾಂತ ಕೊಡ್ತಾರೆ, ಸಮುದ್ರದಿಂದ ಒಂದು ಉದ್ಧರಣೆ ನೀರು ತೆಗೆದರೆ ಸಮುದ್ರದಲ್ಲಿ ಎಷ್ಟು ಉಳಿಯುತ್ತೋ ಲಕ್ಷ್ಮೀದೇವಿ ತೆಳಕೊಂಡದ್ದು ಉದ್ಧರಣೆ ಎಷ್ಟು, ದೇವರಲ್ಲಿ ತೆಳಕೋಬೇಕಾಗಿದ್ದು ಸಮುದ್ರದಷ್ಟು ಈಗಲೂ ಅಂದ್ರು. ಹಾಗಾದರೆ ಆಕೆಗೆ ಪ್ರತಿ ಕ್ಷಣ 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 ಪ್ರಾಫಿಟ್, ದೇವರ ವಿಶೇಷ ಗುಣಗಳನ್ನು ನೋಡ್ತಾ ನೋಡ್ತಾ ಆ ಗುಂಗಿನಲ್ಲೇ ಓಡತಾ ಇರ್ತಾಳೆ. ಅದು ಬಿಟ್ಟರೆ ಆಕೆಗೆ ಸುಖ ಕೊಡುವುದು ಈ ಜಗತ್ತಿನಲ್ಲಿ ಇನ್ಯಾವುದೂ ಇಲ್ಲ. ಭೂತಿ ಕೃದೇವ ಭವತಿ ಅಂದರೆ ಭೂತಕೃತ್ ಏವ ಭವತಿ, ಆ ಲಕ್ಷ್ಮೀದೇವಿಗೂ ವಿಶೇಷವಾಗಿ ಭೂತಿಯನ್ನು ಕೊಡುತ್ತೆ, ಏನು ಆನಂದವನ್ನು ಕೊಡುತ್ತೆ. ಹೇಗೆ? ಭಗವಂತನ ಮಹಾತ್ಮ್ಯವನ್ನು ವಿಶೇಷವಾಗಿ ತಿಳಿಸೋದರಿಂದ. ಅದರಿಂದ ಭಗವಂತನ ವಿಶೇಷವಾದ ಸೃಷ್ಟಿ ಈ ರೀತಿಯಾಗಿ ತಿಳಿಸಿಕೊಡ್ತಾ ಇದೆ ಅಂತ ಹೇಳಿದರು. ತದನಂತರ ಮುಂದಿನ ಶ್ಲೋಕ, ಈ ಶ್ಲೋಕದಲ್ಲಿ ಏನಾದರೂ ಸಂಶಯಗಳಿವೆ? ನಿಮ್ಮ ಪ್ರಶ್ನೆ ಪ್ರಕಾರ ಎಲ್ಲರನ್ನೂ ಒಮ್ಮೆ ತರದಿದ್ರು, ಮುಷ್ಟಿ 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 ತರ್ತಾ ಇದ್ರೆ ಕೊನೆಗೆ ಅಂತ ಡಬ್ಬೆ ಖಾಲಿ ಆಗ್ಬೇಕಲ್ಲ, ಜೀವರಾಶಿಗಳ ಡಬ್ಬೆ ಖಾಲಿ ಆಗ್ಬೇಕಲ್ಲ. ಎಂದಾದ್ರೂ ಖಾಲಿ ಆಗುತ್ತಾ ಅಂದ್ರೆ ಇಲ್ಲ, ಅದು ಖಾಲಿಯಾಗುವ ಪ್ರಸಕ್ತಿಯೇ ಇಲ್ಲ. ಯಾಕಿರಲ್ಲ? ಅಷ್ಟು ಜೀವರಾಶಿಗಳಿದ್ದಾರೆ. ಹಾ ಅಂದ್ರೆ ನಿಮಗೆ ಸಾಮಾನ್ಯ ದೃಷ್ಟಾಂತ ಕೊಡಬೇಕಾದ್ರೆ, ಇಡೀ ಮಾತೃ ಸಂಘದಲ್ಲಿ ಮಂಗಳಧಾಮ ಹಿಂದೆ ಇವಾಗ ಕಟ್ಟಿದ್ದು ಕಟ್ಟೋದು ಈಗ ಎಲ್ಲ ಸೇರಿಕೊಂಡು ಎಷ್ಟು ಜನ ಹಾಕ್ಬೋದು ಊಟಕ್ಕೆ? ಅವ್ರಿಗೆ ಗೊತ್ತಿರುತ್ತೆ, ಒಂದು 1,000 ಜನ ಹಾಕ್ಬೋದ? ಅಲ್ಲ, 3 ಸೇರಿ ಅಷ್ಟೇನಾ? ಇಲ್ಲ ರೀ, 600. ಗೊತ್ತಾಯ್ತಾ? ಸರಿ, ಹೌದಾ? ಇವಾಗ ಜನ ಎಷ್ಟು ಬಂದ್ರು ಅಂತ ಅಂದ್ರೆ, ಕೋಟಿ ಇಂಟು ಕೋಟಿ ಇಂಟು ಕೋಟಿ ಇಂಟು ಕೋಟಿ ಅಷ್ಟು ಜನ ಬಂದ್ರು, ಎಷ್ಟು ದಿವಸಗಳ ಕಾಲ ಹಾಕ್ಲಿಕ್ಕಾಗುತ್ತೆ ಅಲ್ವ? ನಾನು ಸ್ಟಾಪ ಹಾಕ್ತಾನೆ ಇರ್ಬೇಕು. ಅದಕ್ಕಂದ್ರು ಜೀವರ ಸಂಖ್ಯೆ ಎಷ್ಟು ಅಂದ್ರು, ಅನಂತ ಅಂತ ಕೊಟ್ರು, ಇನ್ಫಿನಿಟಿ ಅಂತ ಕೊಟ್ರು, ಅನಂತ ಅಂತ ಕೊಟ್ರು. ಆದ್ದರಿಂದ ನಾನ್ ಸ್ಟಾಪ್ ಆಗಿ ನಡೀತಾ ಇರುತ್ತೆ. ನಂತರ ಇಲ್ಲಿ ಭಗವಂತ ಮಾಡುವ ಸೃಷ್ಟಿ ಎಷ್ಟು ರೀತಿ ಅಂತ, 4 ರೀತಿಯಾದ ಸೃಷ್ಟಿ ನಡೆಯುತ್ತೆ. ಅದರಲ್ಲಿ ಒಂದು ಸೃಷ್ಟಿ ಶುದ್ಧ ಸೃಷ್ಟಿ, ಎರಡನೇ ಸೃಷ್ಟಿ ಪರಾಧೀನ ವಿಶೇಷವಾಕ್ತಿ ಅಂತ ಎರಡನೇ ಸೃಷ್ಟಿ, ಮೂರನೆಯದು ಯಾವುದು ಮಿಶ್ರ ಸೃಷ್ಟಿ ಅಂತ, ನಾಲ್ಕನೆಯದು ಯಾವುದು ಕೇವಲ ಸೃಷ್ಟಿ ಅಂತ. ಎಷ್ಟು? 4 ರೀತಿಯಾದ ಸೃಷ್ಟಿ. ಮೊದಲನೆಯದು ಶುದ್ಧ ಸೃಷ್ಟಿ, ಶುದ್ಧ ಸೃಷ್ಟಿ. ಎರಡನೆಯದು ಹೇಳಿದರೆ ನಿಮಗೆ ನಿಲ್ಲುತ್ತೆ, ಪರಾಧೀನ ವಿಶೇಷ ಅವಾಪ್ತಿ. ಹೇಳಿ, ಪರಾಧೀನ ವಿಶೇಷ ಅವಾಪ್ತಿ, ಒಟ್ಟು ಸೇರಿಸಿದರೆ ಪರಾಧೀನ ವಿಶೇಷಾವಾಪ್ತಿ. ಅದು ಒಂದೇ, ಅದರ ಸರಿ ಒಂದೇ. ಮೊದಲನೆಯದು ಶುದ್ಧ ಸೃಷ್ಟಿ, ಎರಡನೆಯದು ಪರಾಧೀನ ವಿಶೇಷಾವಾಪ್ತಿ, ಮೂರನೆಯದು ಮಿಶ್ರ ಸೃಷ್ಟಿ, ನಾಲ್ಕನೆಯದು ಕೇವಲ ಸೃಷ್ಟಿ. ಅಂದರೆ ಏನು ಅಂಬುದನ್ನು ಕೊಡ್ತಾ ಇದ್ದಾರೆ ಇಲ್ಲಿ.
ಶುದ್ಧ ಸೃಷ್ಟಿ ಅಂದರೆ ದೇವರ ಮೂಲ ರೂಪದಿಂದ ಅವತಾರ ರೂಪಗಳು ಹೊರಟು ಬರೋದೇ ಶುದ್ಧ ಸೃಷ್ಟಿ. ಶುದ್ಧ ಅಂದ್ರೆ ಏನು? ಶುದ್ಧತ್ವ ನಾಮಕ್ಕೆ ಶುದ್ಧತ ಅಂದ್ರೆ ಏನು ಅಂದ್ರೆ ಈಶದಪಿ ವಿಕಾರಾಭಾವೇನ. ಇಲ್ಲಿ ಮಿಕ್ಕವರ ಸೃಷ್ಟಿ ಆಗುವಾಗ ಶರೀರಗಳು ಬರುತ್ತೆ, ಅಲ್ಲಿ ವಿಕಾರ ಬರುತ್ತೆ. ದೇವರಿಗೆ ಆತನ ಅಂದ್ರೆ ನಾರಾಯಣ, ಅಲ್ಲಿಂದ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ಅಂತ ರೂಪಗಳು ಬರ್ತಾ ಇವೆ. ರೂಪಗಳು ಬರೋದಾದರೆ ಏನಾದರೂ ವಿಕಾರ ಇದೆಯಾ ಅಂದ್ರೆ ಚೂರೂ ವಿಕಾರ ಇಲ್ಲ. ಈಶತ್ ಅಪಿ, ಈಶತ್ ಸ್ವಲ್ಪವೂ ಕೂಡ ವಿಕಾರ ಅಭಾವೇನ ಶುದ್ಧ ಸೃಷ್ಟಿಲಿ ಉಚ್ಚತೆ. ಅವಾಗಂದ್ರೆ ವಿಕಾರ ಅಂದ್ರೆ ಏನು? ಅದಕ್ಕೆ ದೃಷ್ಟಾಂತ ಕೊಡ್ತಾರೆ. ದೀಪ ಅಥ ದೀಪಾಂತರವತ್, ಒಂದು ದೀಪ ಇದೆ, ಆ ದೀಪದಿಂದ ಇನ್ನೊಂದು ದೀಪ ಇನ್ನೊಂದು ದೀಪ ಹಚ್ಚಿದ್ರೆ ಮೊದಲನೇ ದೀಪ ಕಡಿಮೆ ಆಗೋದು ಹೆಚ್ಚಾಗೋದ್ರೆ ಉಂಟ. ಹಾಗೆ ದೇವರ ಸೃಷ್ಟಿಯಲ್ಲಿ ವಿಕಾರ ಇಲ್ಲದ್ದರಿಂದ ದೇವರ ರೂಪಗಳು ಹೊರಬರೋದು ಶುದ್ಧ ಸೃಷ್ಟಿ. ಇನ್ನು ಲಕ್ಷ್ಮೀದೇವಿಗೂ ಕೂಡ ವಿಕಾರವಿಲ್ಲ, ಮಿಕ್ಕವರಿಗಿದೆ, ಇವರಿಗಿಲ್ಲ. ಯಾಕೆ? ಶರೀರ ಬರೋದು ಹೋಗೋದು ಎಂಬ ವಿಕಾರ ಮಿಕ್ಕವರಿಗಿದೆ, ಲಕ್ಷ್ಮೀದೇವಿಗಿಲ್ಲ. ಆದರೆ ಆಕೆದು ಶುದ್ಧ ಅಲ್ಲ, ಸ್ವತಂತ್ರವಾದ ಸೃಷ್ಟಿ ಅಲ್ಲ. ಪರ ಭಗವಂತನ ಅಧೀನ, ಅಧೀನವಾದ ಪರಾಧೀನ ವಿಶೇಷ. ಏನು ವಿಶೇಷ? ದೇವರು ಎಷ್ಟು ರೂಪಗಳು ತಗೊಂಡ್ರೆ ತಾನೂ ಅಷ್ಟು ರೂಪಗಳು ತಗೊಳ್ತಾಳೆ, ಅದು ವಿಶೇಷ. ಅದರ ಅವಾಪ್ತಿ ಹೊಂದುವುದು ಪರಾಧೀನ ಅಂದ್ರೆ ಪರ ಅಂದ್ರೆ ಭಗವಂತ, ಭಗವಂತನ ಅಧೀನವಾದ ವಿಶೇಷ ನಾನಾ ರೂಪಗಳನ್ನು ಪಡೆಯುವುದೆಂಬ ಅವಾಪ್ತಿ ಅಂದ್ರೆ ವಿಶೇಷ ಅವಾಪ್ತಿ, ವಿಶೇಷವಾದ ರೂಪಗಳನ್ನು ಪಡೆಯುವುದೆಂಬುದೇ ಲಕ್ಷ್ಮೀದೇವಿಗೆ ಸೃಷ್ಟಿ. ಯಾವುದು? ಪರಾಧೀನ ವಿಶೇಷ ಅವಾಪ್ತಿ. ಇನ್ನ ಮಿಕ್ಕವರಿಗೆಲ್ಲ ಏನು ಅಂದ್ರೆ ಅವರು ಸ್ವರೂಪತಃ ಚೇತನರು. ಶರೀರ ಎಂಥದ್ದು? ಜಡ, ಕೊಡೋ ಶರೀರ ಜಡ. ಆದ್ದರಿಂದ ಏನಾಯಿತು? ಜಡ ಚೇತನ ಎರಡು ಸೇರಿದ ಸೃಷ್ಟಿ, ಮಿಶ್ರ ಸೃಷ್ಟಿ, ನಮ್ದೆಲ್ಲ ಮಿಶ್ರ ಸೃಷ್ಟಿ. ಇನ್ನು ಜಡಗಳಿಗೆ ಘಟ ಪಟ, ಘಟ ಅಂದ್ರೆ ಗಡಿಗೆ, ಪಟ ಅಂದ್ರೆ ಬಟ್ಟೆ ಮೊದಲಾದ ಇವೆಲ್ಲ ಸೃಷ್ಟಿ ಆಗೋದು ಕೇವಲ ಸೃಷ್ಟಿ. ಅದರಿಂದ ಸೃಷ್ಟಿ ನಾಲ್ಕು ರೀತಿ ಅಂತ ಹೇಳಿದ್ರು. ಇಲ್ಲಿ ಲಕ್ಷ್ಮೀದೇವಿಗೆ ಭೂತಿ ಅಂದ್ರೆ ನಾನಾ ರೂಪಗಳು ತಗೊಳ್ಳೋದು ಅಂತಾಯಿತು. ಪ್ರಕೃತಿಗೆ ಏನಾಗುತ್ತೆ? ಆಕೆ ಯಾವುದಕ್ಕೆ ಅಭಿಮಾನಿನಿ? ಪ್ರಕೃತಿಗೆ ಅಭಿಮಾನಿನಿ. ಅದನ್ನು ಹೇಳ್ತಾ ಇದ್ದಾರೆ. ಇತ್ತಂ ವಿಚಿಂತ್ಯ ಪರಮಸ್ಸತು ವಾಸುದೇವ ನಾಮಾಬಭೂವ ನಿಜ ಮುಕ್ತಿ ಪದಪ್ರದಾತ ತಸ್ಯಾಜ್ಞೆಯೈವ ನಿಯತಾಥ ರಮಾಪಿ ರೂಪಂ ಬಭ್ರೇ ದ್ವಿತೀಯಮಪಿ ಯತ್ ಪ್ರವದಂತಿ ಮಾಯಾಂ. ಲಕ್ಷ್ಮೀದೇವಿಗೆ ಭೂತಿ ಅಂದ್ರೆ ನಾನಾ ರೂಪಗಳು ತಗೊಳ್ಳೋದು. ಲಕ್ಷ್ಮೀದೇವಿ ಯಾವ ಪ್ರಕೃತಿಗಳಿಗೆ, ಯಾವ ಸೂಕ್ಷ್ಮ ಪ್ರಕೃತಿ ಆದ ಮೇಲೆ ಜಡ ಪ್ರಕೃತಿ, ಎರಡಕ್ಕೂ ಆಕೆ ನಿಯಾಮಕಳಾಗಿದ್ದಾಳೆ. ಆ ಎರಡು ಪ್ರಕೃತಿಗಳಿಗೆ ನಾನಾ ವಿಕಾರ ಬರುವುದೇ ಅದಕ್ಕೆ ಭೂತಿ. ಜಡಕ್ಕೆ ನಾನಾ ರೀತಿಯಾದ ವಿಕಾರ ಬರುವುದೇ ಭೂತಿ, ಆಕೆಗೆ ನಾನಾ ರೂಪಗಳು ಧಾರಣೆ ಮಾಡುವುದೇ ಭೂತಿ ಅಂತ ಹೇಳಿ. ಈ ರೀತಿಯಾಗಿ ಇತ್ತಂ, ಇಲ್ಲಿ ಒಂದು ಮಾತು ನಾನು ಹೇಳಲಿಕ್ಕೆ ಬಯಸ. ನಿಮಗೆ ಸಂಸ್ಕೃತ ಇವಾಗ ಶಬ್ದ ಧಾತು ಇವೆಲ್ಲ ಕಲೀಲಿಕ್ಕೆ ಸದ್ಯಕ್ಕಂತೂ ಆಗಲ್ಲ. ಯಾಕಂದ್ರೆ ಕಲಿಬೇಕಂದ್ರೆ ಮನೆಯಲ್ಲಿ ಇನ್ನ ಕುಸ್ತಿ ಹಿಡಿಬೇಕಾಗ್ತದೆ, ರಾಮ ರಾಮೋ ರಾಮಃ ಅಂತೇಳಿ ಸರಿ ಎಲ್ಲ ಬೇಕಾಗ್ತದೆ. ಹಾಗಲ್ಲದೆ ಸುಲಭವಾದ ಮಾರ್ಗದಿಂದ ಸಂಸ್ಕೃತ ಹೇಗಾದರೂ ಕಲಿಯಬಹುದಾ ಅಂತ ನೋಡಿಕೊಂಡ್ರೆ ಅದಕ್ಕೆ ಒಂದು ಚಿಕ್ಕ ಮಾರ್ಗ ನಿಮಗೆ ಕಾಣುತ್ತೆ. ಯಾವುದು ಅಂದರೆ ಅದಕ್ಕೊಂದು ದೃಷ್ಟಾಂತ ಕೊಡ್ತೇನೆ. ಎಲ್ಲರೂ ಕನ್ನಡ ಮಾತಾಡ್ತಾರೆ, ಹೌದ್ ತಾನೆ? ಅವನು ಮಾತಾಡ್ತಾನೆ ಚಿಕ್ಕ ಹುಡುಗ. ಆ ಪಂಕ್ತಿ ಮಾತಾಡ್ತಿರಲ್ಲ, ಅವನು ತಪ್ಪು ಮಾತಾಡ್ತಾನೆ ಕನ್ನಡದ್ದು? ಇಲ್ಲಲ್ಲ, ಚೆನ್ನಾಗಿ ಮಾತಾಡ್ತಾನೆ. ಈ ವ್ಯಾಕರಣ ಕಲ್ತಿದ್ಯಾ ನೀನು ಕನ್ನಡದ್ದು ಹುಟ್ಟಿದಾಗ್ಲಿಂದ? ಇಲ್ಲಲ್ಲ,
ಸ್ಕೂಲ್ ಹೋದ್ಮೇಲೆ ಕಲ್ತಿದ್ಯಾ? ಅದಕ್ಕಿಂತ ಮೊದಲು ಸ್ಕೂಲ್ಕಿಂತ ಹೋಗ್ಲಿಕ್ಕೆ ಮೊದಲು ಕನ್ನಡ ಚೆನ್ನಾಗಿ ಮಾತಾಡ್ತೀಯಾ? ಅಲ್ಲೋ, ಮನೆಯಲ್ಲಿ ಸ್ಕೂಲ್ಗೆ ಹೋಗ್ಲಿಕ್ಕೆ ಮೊದಲು ಮನೆಯಲ್ಲಿ ಮಾತಾಡ್ತಾ ಇದೀಯಾ? ಚೆನ್ನಾಗಿ ಮಾತಾಡ್ತಿದ್ಯಾ, ತಪ್ಪು ತಪ್ಪು ಮಾತಾಡ್ತಿದ್ಯಾ? ಚೆನ್ನಾಗಿ ಮಾತಾಡ್ತಿದ್ಯಾ? ಅಂದ್ರೆ ಅಮ್ಮ ನನಗಿದು ಬೇಕು, ಇದು ಸಾಕು, ನಾನು ಹೋಗ್ತೇನೆ ಬರ್ತೇನೆ, ಇವೆಲ್ಲ ಮಾತಾಡ್ತಿದ್ಯಲ್ವಾ? ಹಾ, ಅಂದ್ರೆ ಅದು ಹೇಳ್ತಾರೆ, ವ್ಯಾಕರಣ ಕಲಿಯದೇನೆ ಒಂದು ಭಾಷೆಯನ್ನ ಮಾತಾಡೋದು, ಅರ್ಥಸಹಿತವಾಗಿ ಮಾತಾಡೋದು ಎಂಬುದು ನಮ್ಮಲ್ಲೇ ಇದೆ. ಹಾಗೆ ಆ ಮಟ್ಟು ಎಂಬ ಗ್ರಾಮದಲ್ಲಿ ಶೂದ್ರಾದಿಗಳು ಸಹಿತವಾಗಿ ವ್ಯಾಕರಣಬದ್ಧವಾಗಿ ಮಾತಾಡುತ್ತಾರೆ. ವ್ಯಾಕರಣ ಗಂಧಗಾಡಿ ಇಲ್ಲ ಅವರಿಗೆ. ಮಟ್ಟು ಮಟ್ಟು ಅಲ್ಲ, ಇನ್ನೊಂದು ಶಿವಮೊಗ್ಗ ಅಂತಾರೆ ಮಟ್ಟು. ಶುದ್ಧ ಅವರು ಕನ್ನಡವೂ ಮಾತಾಡ್ತಾರೆ, ಬೇಕು ಅಂದ್ರೆ ಸಂಸ್ಕೃತದಲ್ಲೂ ಮಾತಾಡ್ತಾರೆ ಶೂದ್ರಾದಿಗಳು ಸಹಜವಾಗಿ. ಅದು ಹೇಗೆ ಅಂದ್ರೆ ಹೀಗೆ ವ್ಯಾಕರಣ ಇಲ್ಲದೇನೆ ಬರುತ್ತೆ. ಅದು ಹೇಗೆ ಬರುತ್ತೆ ಅಂತ ಹೌದ್ ತಾನೆ? ವ್ಯಾಕರಣ ಇಲ್ಲದೆ ಒಂದು ಸರಿಯಾದ ಪಂಕ್ತಿ ಪ್ರಯೋಗ ಚಿಕ್ಕ ಹುಡುಗ ಹೇಗೆ ಮಾಡ್ತಾನೆ ವಿಥೌಟ್ ಸ್ಕೂಲ್? ಅಂದ್ರೆ ಆಯಾ ಶಬ್ದದ ಅರ್ಥ ಇದು ಅಂತ ಸಾಂಕೇತಿಕ ಅಪ್ಪ ಅಮ್ಮ ಹೇಳಿಕೊಟ್ಟದ್ದರಿಂದ ಅದು ಕೇಳಿ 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 ಈ ಶಬ್ದ ಅಂದ್ರೆ ಈ ಅರ್ಥ, ಈ ಶಬ್ದ ಅಂದ್ರೆ ಈ ಅರ್ಥ ಅಂತ ಹುಡುಗಿದ್ದಾಗ್ಲಿಂದ ಕೇಳಿ ಕೇಳಿ ಆ ಶಬ್ದ ಪ್ರಯೋಗ ನೋಡಿ ನೋಡಿ ಹಾಗೇ ಭಾಷೆ ಬರ್ತಾ ಇದೆ. ಹೌದ್ ತಾನೆ? ಹಾಗೆ ಸಂಸ್ಕೃತ ಕಲಿಬಹುದು, ಹಾಗೆ ಸಂಸ್ಕೃತ ಕಲಿಬಹುದು ವಿಥೌಟ್ ವ್ಯಾಕರಣ. ಹೇಗೆ? ಈಗ ನೀವು ಚೂರು ಕಷ್ಟಪಟ್ರೆ ಹೇಗೆ? ಒಂದೊಂದು ಶಬ್ದ ನಾನು ಹೇಳುವಾಗ ಆ ಶಬ್ದ ಶಬ್ದಕ್ಕೆ ಅರ್ಥ ಬರ್ಕೊಳ್ತಾ ಬರ್ಕೊಳ್ತಾ ಅಥವಾ ಮನೆಗೆ ಹೋಗಿ ನಾನು ಬಿಡಿಸಿದಂತೆ ಹೇಳ್ತಾ ಇದ್ದೇನೆ. ಒಂದೊಂದು ಶಬ್ದಕ್ಕೂ ಅರ್ಥ ಹೇಳಿ ನಂತರ ವಿಶೇಷ ಅರ್ಥ ಹೇಳ್ತಾ ಇದ್ದೇನೆ. ನೀವದು ನೋಡಿಕೊಂಡು ನೋಡಿಕೊಂಡು ಆ ಕಾಯಿನ್ ವರ್ಡ್ಸ್ ಅಂತಿರುತ್ತೆ ಅಂದ್ರೆ ಅದು ಇವಾಗ ನೋಡಿ ಇತ್ತಂ ಅಂತ ಬಂದಿದೆ ಈ ಶ್ಲೋಕದಲ್ಲಿ. ಇತ್ತಂ ಅಂದ್ರೆ ಈ ರೀತಿಯಾಗಿ ಅಂತ ಅರ್ಥ. ಇತ್ತಂ ಅಂದ್ರೆ ತಾತ್ಪರ್ಯ ನಿರ್ಣಯದಲ್ಲಿ ಮಾತ್ರ ಅಲ್ಲ, ರಘುವಂಶದಲ್ಲಿ ಮಾತ್ರ ಅಲ್ಲ, ನ್ಯಾಯಸುಧಾದಲ್ಲೂ ಕೂಡ ಇತ್ತಂ ಅಂತ ಶಬ್ದ ಬಂದ್ರೆ ಅದರ ಅರ್ಥ ಈ ರೀತಿಯಾಗಿ. ಎರಡನೇ ಶಬ್ದ ನೋಡೋಣ, ವಿಚಿಂತ್ಯ ಆಲೋಚನೆ ಮಾಡಿ. ವಿಚಿಂತ್ಯ ಎಂಬ ಶಬ್ದಕ್ಕರ್ಥ ಆಲೋಚನೆ ಮಾಡಿ. ಇದು ಸುಧಾದಲ್ಲಿ ಬಂತು. ನೀವು ನಾಳೆ ಹೋಗಿದ್ರಿ, ಸುಧಾ ಅನುವಾದ ಆಗ್ತಿತ್ತು, ಸುಧಾ ಅನುವಾದ ಮಾಡ್ತಿದ್ದಾರೆ ಯಾರೋ, ಅವರಂದು ವಿಚಿಂತ್ಯ ಅಂದರು. ಅದಕ್ಕರ್ಥ ಅದೇ, ಸುಧಾದಲ್ಲಿ ಪ್ರತ್ಯೇಕ ಬೇರೆ ಆಗಲ್ಲ. ಹೀಗೆ ಶಬ್ದ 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 ಅರ್ಥಕ್ಕೆ ಯಾವುದಾದಿದೆ ಯಾವುದಾದಿದೆ ಅಂತ ತಿಳ್ಕೊಂತ ಹೋದರೆ, ಅದನ್ನು ನೆನಪಿಟ್ಟುಕೊಳ್ತಾ ಹೋದರೆ, ನಾಳೆ ಬೆಳಿಗ್ಗೆ ಹೊಸ ಶ್ಲೋಕ ನೋಡಿದರೆ ಅಥವಾ ಸಂಸ್ಕೃತದಲ್ಲಿ ಏನಾದರೂ ನೋಡಿದರೆ 3/4% ನಿಮ್ಗೆ ಅರ್ಥ ಆಗೇ ಬಿಡುತ್ತೆ, ಇನ್ನು ಚೂರು ಉಳಿದಿರುತ್ತೆ. ಅದು ನಮ್ಮ ಹತ್ರ ಬಂದರೆ ನಾವು ಚೂರು ಹೇಳಿಕೊಟ್ರೆ ಮುಗಿದೋಗುತ್ತೆ. ಅವಾಗೇನು ಸಂಸ್ಕೃತ ನೀವು ಏನು ಫೈಟಿಂಗ್ ಮಾಡಿ ನಾವೇನು ಕಲ್ತೀವಲ್ಲ ವ್ಯಾಕರಣ ಏನು ಸಿದ್ಧಾಂತ ಕೌಮುದಿ ಯಾವುದು ಅಷ್ಟಾಧ್ಯಾಯಿ ಅದು ಯಾವುದು ಇಲ್ಲದೇನೆ ಸಂಸ್ಕೃತದಲ್ಲಿ ಏನು ಸುಮ್ಮನೆ ಊರು ಹೊಡೆಯೋದಲ್ಲ, ಚೆನ್ನಾಗಿ ಶಬ್ದ ಶಬ್ದ ಜ್ಞಾನದಿಂದಲೇನೆ ಮಾತಾಡ್ಲಿಕ್ಕೂ ನಿಮಗೆ ಅನುಕೂಲ ಆಗುತ್ತೆ. ಅದಕ್ಕೆ ನಿಮಗೆ ಕಷ್ಟಪಡಬೇಕಾಗಿದ್ದೇನು, ಶಬ್ದಾಧಾತು ಕಲಿಬೇಕಾಗಿಲ್ಲ. ಈಗ ಒಂದೊಂದು ಒಂದೊಂದು ಶಬ್ದದ ಅರ್ಥ ಅಷ್ಟಾದರೂ ನೀವು ಕಷ್ಟಪಡಲಿಕ್ಕೆ ಶುರುವಾದರೆ ತಾತ್ಪರ್ಯ ನಿರ್ಣಯ 32 ಅಧ್ಯಾಯ ಇದೆ, 32 ಅಧ್ಯಾಯ ಆ ರೀತಿ ನೀವು ಪ್ರಾಕ್ಟೀಸ್ ಮಾಡಿದರೆ ಇಫೆಟಾಲ್ ಅದ್ಭುತ. ನೀವು ಇದು ಮುಗಿದ ಕೂಡಲೇ ನೀವು ಮಾಡಿ ನೋಡಿ. ನಿಮ್ಮ ಮುಂದೆ ನಾನು ಮುಂದೆ ನನ್ನ ಮನೆಯಲ್ಲಿ ಪ್ರಮಾಣ ಚಂದ್ರಿಕಾ ನಾನು ಮಾಡಿದ್ದೆ ನಮ್ಮ ಹುಡುಗರಿಗೆ ಕರ್ನೂಲಲ್ಲಿ ಪ್ರಮಾಣ ಚಂದ್ರಿಕಾ ಶಬ್ದ ಶಬ್ದ ಅವರಿಗೆ ಮೊದಲೇ ಎಲ್ಲ ಅವರು ಎಲ್ಲ ಅಧ್ಯಯನ ಮಾಡಿದವರೇ, ಶಬ್ದ ಧಾತು ಕಲ್ತ್ಕೊಂಡು ಬಂದವರೇ, ಆ ಪ್ರತಿಯೊಂದಕ್ಕೂ ಅರ್ಥ ಚಿಂತನೆ ಮಾಡಿಸಿ ಮಾಡಿಸಿ ಹೇಳಿದ್ದು. ನಂತರ ಪ್ರಮಾಣ ಪದ್ಧತಿ ನಾನು ಪಾಠ ಮಾಡಲಿಕ್ಕೆ ಮೊದಲು ಪುಸ್ತಕ ಮುಂದಿಟ್ಟು ನೀವೇ ಓದ್ಕೊಂಡು ಬನ್ನಿ ಎಷ್ಟರ್ಥ ಆಗುತ್ತೆ ನೋಡೋಣ. ಪ್ರಮಾಣ ಚಂದ್ರಿಕಾ ಆಗಿದೆ, ಪ್ರಮಾಣ ಪದ್ಧತಿ ಅವರು ಮುಂದೆ ಇಟ್ಟೇನೆ, ಇನ್ನ ಪಾಠ ಮಾಡಿಲ್ಲ. ಅವರಂದ್ರು 3/4 ಅರ್ಥ ಆಗ್ತಾ ಇದೆ ಆಚಾರ್ಯ, ಯಾಕೆ ಅಲ್ಲಿ ಬಂದ ಶಬ್ದಗಳೇ ಅದರಲ್ಲಿ ಬರ್ತಾ ಇದೆ, ಅದು ಅಲ್ಲಿ ಬಂದ ಶಬ್ದಗಳೇ ಅದರಲ್ಲಿ ಬರ್ತಾ ಇದೆ, ಮ್ಯಾಕ್ಸಿಮಮ್ ಅರ್ಥ ಆಗಿಬಿಟ್ಟಿದೆ, ಇನ್ನು ಚೂರು ಮಾತ್ರ ನನಗೆ ಕಷ್ಟ ಉಳಿಯಿತು.
ಹೇಳುವವರಿಗೆ ಕಷ್ಟ, ಚೂರೇ ಉಳಿಯಿತು, ಮಿಕ್ಕದೆಲ್ಲ ಅವರಿಗೆ ಅರ್ಥ ಆಗಿದೆ. ಆದ್ದರಿಂದ ಅದನ್ನ ಯಾಕೆ ಹೇಳಿದೆ, ನಾನು ಮುಂದೆ ಹೋಗ್ಬೋದಾಗಿತ್ತು. ಚೂರು ನೀವು ನಿಮ್ಮ ಸಮಯದಲ್ಲಿ ಒಂದು ಶ್ಲೋಕ ಆದರೆ, ಅದಕ್ಕೊಂದು ಅರ್ಧ ಗಂಟೆ ನಿಮ್ಮ ಮನೆಯಲ್ಲಿ ನೀವು ಸ್ಪೇರ್ ಮಾಡಲಿಕ್ಕಾದರೆ, ಒಂದೊಂದು ಶಬ್ದಕ್ಕೆ ಏನರ್ಥ ಬರ್ಕೊಂಡು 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 ಸ್ವಲ್ಪ ಒಂದು 10 ನಿಮಿಷ ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ಅದ್ಭುತವಾಗಿ ಈ ಒಂದು 32 ಅಧ್ಯಾಯ ಆಗೋದ್ರೊಳಗೆ ಲಕ್ಷಣವಾಗಿ ಮುಂದಿನ ಎಲ್ಲ ಅರ್ಥ ಆಗಿ ಬಿಡುತ್ತೆ ನಿಮಗೆ. ಈ ರೀತಿಯಾಗಿ ಭಗವದ್ ಇತ್ತಂ ಅಂದರೆ ಈ ರೀತಿಯಾಗಿ, ವಿಚಿಂತ್ಯ ಅಂದರೆ ಆಲೋಚನೆ ಮಾಡಿ. ಯಾರು ಸಹ, ಸಹ ಅಂದರೆ ಅವನು, ಈ ಸಹ ಅಂದರೆ ಅದು ಎಲ್ಲಿ ಹೋದರೂ ಕೂಡ ಸಹನೆ ಅವನು ಅಂತ ಅರ್ಥ. ಸಹ ಅಂದರೆ ನಾರಾಯಣ, ತೂ ಅಂದ್ರು ಅಂದರೆ ಆದರೂ ಅಂತರ್ಥ, ಅವನಾದರೂ ಸತ್ತು ಅವನಾದರೂ. ವಾಸುದೇವ ನಾಮ, ವಾಸುದೇವನೆಂಬ ನಾಮ ಉಳ್ಳವ, ವಾಸುದೇವನೆಂಬ ನಾಮ ಹೊಂದಿರುವವ ಆದ, ಬಭೂವ ಆದ, ಬಭೂವ ಅಂದರೆ ಆದ. ಅಥವಾ ಇದು ಮೂರು ಲಿಂಗಕ್ಕೂ ಬರುತ್ತೆ, ಹೌದ್ ತಾನೆ? ಸಾ ಬಭೂವ, ತತ್ ಬಭೂವ, ಸಹ ಬಭೂವ. ಸಾ ಅಂದ್ರೆ ಅವಳು, ಅವಳಾದಳು, ಇವನಾದ, ಅದಾಯಿತು. ಒಂದೇ ಬಭೂವಕ್ಕೆ ಮೂರು ರೀತಿ ಅರ್ಥ. ಆ ರೀತಿಯಲ್ಲಿ ಬಭೂವ, ಸಹ ಬಭೂವ, ಏನಾದ? ವಾಸುದೇವ ನಾಮಕನಾದ. ಅವನು ಯಾರು? ನಿಜ ಮುಕ್ತಿ ಪದ ಪ್ರದಾತ. ಪ್ರದಾತ ಅಂದ್ರೆ, ದಾತ ಅಂದ್ರೆ ಗೊತ್ತು, ಕೊಡುವವ. ಬರೇ ದಾತ ಅಲ್ಲ, ಪ್ರದಾತ. ಪ್ರಕರ್ಷೇಣ, ಚೆನ್ನಾಗಿ ಕೊಡತಾನಾದ್ದರಿಂದ ಪ್ರದಾತ ಅಂದ್ರು. ಎಂಥ ಮುಕ್ತಿ ಅಂದ್ರೆ ಮುಕ್ತಿ ಪದ ಪ್ರದಾತ, ಪದವನ್ನ ಕೊಡತಾನೆ ನೋಡಿ. ಒಂದೊಂದು ಶಬ್ದ ಬಿಡಿಸಿ, ದಾತ, ಪ್ರದಾತ, ಪ್ರಕೃಷ್ಟವಾಗಿ ಕೊಡತಾನಾದ್ದರಿಂದ ಪ್ರದಾತ. ಏನು ಕೊಡತಾನೆ? ಪದ ಪ್ರದಾತ, ದಾತ ಅಂದ್ರು. ದಾತ ಅಂದ್ಕೊಳ್ಳಿ, ಏನು ಕೊಡ್ತಾನೆ? ಅದು ಕೊಡ್ತಾನೆ, ಇದು ಕೊಡ್ತಾನೆ, ಇದು ಕೊಡ್ತಾನೆ, ದೇವರಿಗೆಲ್ಲ ಕೊಡ್ತಾನೆ ಅವನು. ಅದಕ್ಕಂದ್ರು ಈ ರೀತಿ ಕೊಡೋದಲ್ಲ, ವಿಶೇಷವಾಗಿ ಕೊಡೋದು. ಪ್ರದಾತನಾಗಿದ್ದಾನೆ, ವಿಶೇಷವಾಗಿ ಕೊಡೋದು ಅಂದ್ರೆ ಏನು ಅಂತ ಕೇಳಿದ್ರು. ಪದಪ್ರದಾತ, ವಿಶೇಷವಾಗಿ ನಮಗೆ ಮಾಮೂಲಾಗಿ ಕೊಟ್ಟದಕ್ಕಿಂತ ಜಾಸ್ತಿ ವಿಶೇಷವಾಗಿ ಅದೋ ಇದೋ ಇನ್ನೊಂದು ಕೊಟ್ರೆ ಪದಪ್ರದಾತ, ಪದವನ್ನೇ ಕೊಡತಾನೆ. ಆಯಾ ಸ್ವರ್ಗ ಸ್ಥಾನ, ಆ ಸ್ಥಾನ, ಈ ಸ್ಥಾನ, ಅಥವಾ ಸ್ವರ್ಗಾಧಿಪತ್ಯ, ಇಂಥವು ಪದವನ್ನ ಕೊಡತಕ್ಕಂಥವ. ಅದಕ್ಕಂದ್ರು ಈ ಪದಗಳೆಲ್ಲ ಕೂಡ ಬಂದು ಹೋಗೋದು, ಈ ಪದಗಳೆಲ್ಲ ಬಂದು ಹೋಗೋದು. ಅದಕ್ಕಂದ್ರು ಮುಕ್ತಿ ಪದ ಪ್ರದಾತ ಅಂದ್ರು. ಮುಕ್ತಿ ಪದ ಅಂತ ಹೇಳಿದ್ರೆ ಅಮುಕ್ತ ಸ್ಥಾನಕ್ಕೂ ಮುಕ್ತಿ ಪದ ಅಂತ ಹೆಸರು. ಅಮುಕ್ತ ಸ್ಥಾನ, ಮುಕ್ತ ಸ್ಥಾನ ಎರಡೂ ಕೂಡ ಉಂಟು. ಅದಕ್ಕಂದ್ರು ನಿಜ ಮುಕ್ತಿ ಪದ ಪ್ರದಾತ ಅಂತ ಇಷ್ಟು ಹೇಳಿದ್ರು. ಅಂದ್ರೇನು ನಿಜವಾದ ಮುಕ್ತಿ ಅಂದ್ರೇನು? ಪುನರಾವರ್ತಿ ರಹಿತವಾದಂತಹ ಮುಕ್ತಿಗೆ ನಿಜ ಮುಕ್ತಿ ಅಂತ ಹೆಸರು. ಆ ನಿಜವಾದ ಮುಕ್ತಿ ಎಂಬ ಪದವನ್ನ ಪ್ರಕೃಷ್ಟವಾಗಿ ಕೊಡತಾನೆ ಅಂದ್ರು. ಅದು ಮತ್ತು ಅರ್ಥ ಆಗಲಿಲ್ಲ. ಮೋಕ್ಷದಲ್ಲಿ ಎಲ್ಲರಿಗೂ ಇದ್ದದ್ದೇ ಕೊಡ್ತಾನೆ, ಅದ್ರ ಪ್ರಕೃಷ್ಟವಾಗಿ ಕೊಡೋದೇನಿದೆ? ನಿಜವಾದ ಮುಕ್ತಿಯನ್ನು ಪ್ರಕೃಷ್ಟವಾಗಿ ಕೊಡೋದೇನು? ಇರೋದೇ ಒಂದು ತಟ್ಟೆಯಲ್ಲಿ ಇಷ್ಟಿದೆ, ಏನ್ ಕೊಟ್ರೆ ಅಷ್ಟೇ ಕೊಡಬೇಕು. ಅದಕ್ಕಂದ್ರೂ ಆನಂದದ ಉದ್ರೇಕವನ್ನು ಕೊಡತಾನಾದ್ದರಿಂದ ಭಗವಂತನಿಗೆ ನಿಜ ಮುಕ್ತಿ ಪದಪ್ರದಾತ ಅಂದ್ರೆ, ಈ ಭಗವದ್ ರೂಪಗಳಲ್ಲಿ, ನಾರಾಯಣನಿಂದ ಹುಟ್ಟಿ ಬಂದ ಭಗವದ್ ರೂಪಗಳಲ್ಲಿ ಮೋಕ್ಷಪ್ರದ ಯಾರು ಅಂದ್ರೆ, ಮೋಕ್ಷಪ್ರದ ವಾಸುದೇವ. ಅದಕ್ಕೆ ರಾಮಚಂದ್ರ ಬರುವಾಗ 4 ರೂಪಗಳಿಂದ ಬಂದ, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ. ಅಲ್ಲಿ ರಾಮ ಸಾಕ್ಷಾತ್ ವಾಸುದೇವ ರೂಪ, ಲಕ್ಷ್ಮಣನೊಳಗೆ ಸಂಕರ್ಷಣ, ಭರತ ಶತ್ರುಘ್ನಲ್ಲಿ ಪ್ರದ್ಯುಮ್ನ ಅನಿರುದ್ಧರಿದ್ದಾರೆ. ಒಟ್ಟಾರೆ ಈ 4 ಜನ ಅಂದ್ರೆ 4 ರೂಪಗಳಿಂದ ಭಗವಂತನೇ ಬಂದ ಅಲ್ಲಿ. ಅಲ್ಲಿ ರಾಮಚಂದ್ರ ಯಾವ ರೂಪ? ವಾಸುದೇವ ರೂಪ. ಅದಕ್ಕೆ ಮುಕ್ತಿ ಪದಪ್ರದಾತನಾದ್ದರಿಂದ ಕೊನೇ ಕಾಲಕ್ಕೆ ಸಮಾಯಾತ ಸಮಾಯಾತ ಏ ಮೋಕ್ಷ ಪದೇಚ್ಛವ ಅಂತ. ಅದಕ್ಕೆ ನಿಜ ಮುಕ್ತಿ ಪದಪ್ರದಾತ ಆ ವಾಸುದೇವ ನಾಮಕನಾದ ಭಗವಂತ. ತಸ್ಯಾಜ್ಞೆಯೈವ
ಆತನ ಆಜ್ಞೆಯಿಂದಲೇನೆ ಅಂದ್ರು ಆಚಾರ್ಯರು. ಯದ್ಯಪಿ ಏನ್ ಹೇಳ, ಆತನ ಆಜ್ಞೆಯಿಂದಲೇನೆ ನಿಯತ ನಿಯತಳಾದಂಥ ಅಥ ಅನಂತ ಅಥ ಅಂದ್ರೆ ಅನಂತರದಲ್ಲಿ ದೇವರು ವಾಸುದೇವ ನಾಮಕ ರೂಪವನ್ನು ಸ್ವೀಕಾರ ಮಾಡಿದ ಮೇಲೆ ಅಥ ಎಂಬ ಶಬ್ದ ಆನಂತರ್ಯ ಹೇಳುತ್ತೆ ಅಂದ್ರೆ ನಂತರ ನಂತರ ಅಥ ನಂತರ ಅಥಾತೋ ಬ್ರಹ್ಮ ಜಿಜ್ಞಾಸ ಅಂದ್ರು. ಅಥ ಅಂದ್ರೇನು ಅನಂತರ ಅಂದ್ರು. ಏನ ನಂತರ ಅದಕ್ಕಂದ್ರು ಶಮದವಾದಿ ಸಾಧನ ಪ್ರಾಪ್ತನಂತರಂ ಸಾಧನ ಸಂಪತ್ ಪ್ರಾಪ್ತನಂತರಂ ಅಂದ್ರು. ಯದ್ಯಪಿ ನಾವು ಖುಷಿ ಬಂದಂತೆ ಬ್ರಹ್ಮಸೂತ್ರಗಳನ್ನು ಮುಟ್ಲಿಕ್ಕಿಲ್ಲ. ಅಲ್ಲಿ ಶಮ ಅಂದ್ರೆ ದೇವರಲ್ಲೇ ಮನಸ್ಸಿರಬೇಕು, ದಮ ಅಂದ್ರೆ ಇಂದ್ರಿಯ ನಿಗ್ರಹ, ಇವೆಲ್ಲ ಲಕ್ಷಣಗಳು ಬಂದ ಮೇಲೆ ಬ್ರಹ್ಮಸೂತ್ರಗಳನ್ನು ಮುಟ್ಟಿ ಅಂದ್ರು. ಅಟ್ಟದವರಿಗೆ ಕೋಲ್ ಅಡ್ಡ ಹಾಕಿದ್ದಾರೆ, ಯಾರು ಬರಬಾರದು ಅಂತ. ನಾವು ಟ್ರೇಸ್ ಪಾಸರ್ ಹಾಗೆ ಹೋಗಿ ನಮ್ಮಲ್ಲಿ ಶಮ ಇರಲ್ಲ, ದಮ ಇರಲ್ಲ, ಯಾವುದೂ ಇರಲ್ಲ, ಓದಿದ ಮೇಲೆ ಇರಲ್ಲ. ಹೌದ್ ತಾನೆ, ಓದ್ಲಿಕ್ಕೆ ಮೊದಲಂತೂ ಕೃಷ್ಣ ಅರ್ಪಣ. ಆದ್ದರಿಂದ ಸರಿ, ಹೇಗೆ ಚಿಕ್ಕ ಹುಡುಗರು ಏ ದೊಡ್ಡವ್ರನ್ನ ಬರಬೇಡಿ ಅಂತ ಕೋಲ್ ಹಾಕಿದ್ರೆ ಚಿಕ್ಕ ಹುಡುಗರು ಬಂದ್ಬಿಟ್ರೆ ಇರ್ಲಿ ಬಿಡು ಅಂತ ಹೇಳ್ತಾರಲ್ಲ, ಆ ತರ ನಾವು ಏನೋ ಸುಧಾದಿ ಗ್ರಂಥಗಳನ್ನು ಮುಟ್ಟಿ ಹೋಗ್ತಾ ಇದ್ದೀವಿ. ಯದ್ಯಪಿ ಅಥ ಅಂದ್ರೆ ಅನಂತರ, ಅನಂತರದಲ್ಲಿ ರಮಾಪಿ ರಮಾದೇವಿಯು, ರಮಾ ರಮಾದೇವಿಯು, ಅಪಿ ಅಂದ್ರೆ ಕೂಡ ಆಕೆಯೂ ಕೂಡ, ತಸ್ಯಾಜ್ಞೆಯೈವ ಆತನ ಆಜ್ಞೆಯಿಂದಲೇನೆ ರೂಪಂ ಬಭ್ರೇ ರೂಪವನ್ನ ಧಾರಣೆ ಮಾಡಿದರು. ಯಾರು? ರಮಾದೇವಿ. ಅದ್ಯಾವುದು ಅಂದ್ರೆ ಆಕೆ ಮೊದಲನೇ ರೂಪ ರಮಾ, ರಮಾ ನಾರಾಯಣರು. ರಮಾ ಅಂಬುದು ನಾರಾಯಣ ಜೊತೆಗಿರುವ ರೂಪ. ಆ ರಮಾ ರೂಪ ಎರಡನೇ ದ್ವಿತೀಯಂ ರೂಪಂ ಬಭ್ರೆ, ಎರಡನೆಯ ರೂಪವನ್ನು ಧಾರಣೆ ಮಾಡಿದರಂತೆ. ಯತ್ ಪ್ರಬದಂತಿ ಮಾಯಾ, ಎರಡನೆಯ ರೂಪವನ್ನು ಧಾರಣೆ ಮಾಡಿದ್ರು ಅದನ್ನ, ಯತ್ ಯಾವುದನ್ನ ಮಾಯಾಂ, ಮಾಯಾ ಎಂಬ ಶಬ್ದದಿಂದ ಪ್ರವದಂತಿ ಪ್ರಕಷ್ಟೇನ ಅಂದ್ರೆ ಒಳ್ಳೆ ಚೆನ್ನಾಗಿ ಎಲ್ಲರೂ ಕೂಡ ಮಾಯಾ ಮಾಯಾ ಅಂತ ಕರೀತಾರೆ. ವಾಸುದೇವನಾದ ವಾಸುದೇವನ ಜೊತೆಗೆ ಆತನ ಆಜ್ಞೆಯಿಂದ ರಮಾದೇವಿ ಮಾಯಾ ಅಂತ ಆದರು. ಇಲ್ಲಿ ನೋಡಿದಾಗ ರಮಾಪಿ ರಮಾದೇವಿ ಆದರೂ ದ್ವಿತೀಯಂ ರೂಪಂ ಬಭ್ರೆ ಅಂದ್ರು. ಇಲ್ಲಿ ಅಪಿಶಬ್ದಗಳು ಎರಡು ಸಲ ಬರ್ತಾ ಇದೆ. ಇಲ್ಲಿ ತಸ್ಯಾಜ್ಞೆಯೈವ ನಿಯತಾಥ ರಮಾಪಿ ದ್ವಿತೀಯಮಪಿ ರೂಪಂ ಬಭ್ರೆ. ಸ್ವಲ್ಪ ನೋಡಬೇಕಾಗ್ತದೆ ಅಲ್ವಾ, ಈ ಅಪಶಬ್ದಗಳು ಯಾಕೆ ಹಾಕಿದ್ರು? ಯದ್ಯಪಿ ಅಲ್ಲಿ ತಸ್ಯಾಜ್ಞೆಯ ತಸ್ಯ ಆ ಭಗವಂತನ ಆಜ್ಞೆಯ ಆಜ್ಞೆಯಿಂದ ನಿಯತ ನಿಯಮಿಸಲ್ಪಡುವಂಥ ರಮಾ ರಮಾದೇವಿ ದ್ವಿತೀಯಂ ಎರಡನೆಯ ರೂಪಂ ರೂಪವನ್ನು ಬಭ್ರೆ ತಾಳಿದರು. ಇಷ್ಟಕ್ಕೆ ಅರ್ಥ ಆಯ್ತಾ? ಕರೆಕ್ಟ್ ಸೆಟ್ ಆಯ್ತಾ? ಈಗ ನೋಡಿ, ತಸ್ಯಾಜ್ಞೆಯ ಅಂತ ಹೇಳದೆ ತಸ್ಯಾಜ್ಞೆಯೈವ ಯೈವ ಏವ ಅಂದ್ರು. ಅಂದ್ರೆ ತಸ್ಯಾಜ್ಞೆಯ ಅವನ ಆಜ್ಞೆಯಿಂದ ಅಂತರ್ಥ. ಇವಾಗ ಅವನ ಆಜ್ಞೆಯಿಂದಲೇನೆ ಎಸ್ ಎಕ್ಸ್ಟ್ರಾ ಸೇರಿಸಿದ್ರಲ್ಲಿ. ಇನ್ನ ನಿಯತ ನಿಯಮಿಸಲ್ಪಡುವಂತ ಆಕೆ ರಮಾ ಅಂತ ಹೇಳದೆ ರಮಾ ಬಿ ಅಂದ್ರು. ರಮಾದೇವಿಯೂ ರೂಪಂ ದ್ವಿತೀಯಂ ಬಭ್ರೆ, ದ್ವಿತೀಯಂ ಎರಡನೆಯ ರೂಪಂ ರೂಪವನ್ನು ಬಭ್ರೆ ಧಾರಣೆ ಮಾಡಿದ್ರು ಅಂತಲ್ಲ, ಇವ್ ಹೇಳಿದ್ರು ರೂಪಂ ಬಭ್ರೆ ದ್ವಿತೀಯಮಪಿ ಅಂದ್ರು. ಎರಡನೇ ರೂಪವನ್ನು ಧಾರಣೆ ಮಾಡಿದ್ರು. ಯತ್ ಪ್ರವದಂತಿ ಮಾಯಾ, ಅಲ್ಲಿ ಮಾಯಾ ಅಂತ ಹೇಳುವ ಎರಡನೆಯ ರೂಪವನ್ನೂ ಧಾರಣೆ ಮಾಡಿದರು. ಇಲ್ಲಿ ಸ್ವಲ್ಪ ನೋಡಬೇಕಾದ ವಿಚಾರ ಇದೆ. ಅದಕ್ಕೆ ಹೇಳ್ತಾ ಇದ್ದಾರೆ, ದೇವರು ವಾಸುದೇವನಾದ ಲಕ್ಷ್ಮೀದೇವಿ ತನ್ನ ಪಾಡಿಗೆ ತಾನು ಮಾಯಾ ಅಂತ ಬಂದುಬಿಟ್ಲ ಅಂದ್ರೆ, ದೇವರೇನು ವಾಸುದೇವ ನಾಮಕನಾಗಿ ವರ ಬರ್ತಾ ಇದ್ದಾನೆ, ಲಕ್ಷ್ಮೀದೇವಿಗೆ ಆಸೆ ಆಗ್ಬೋದು, ತಾನು ಇನ್ನೊಂದು ರೂಪ ಧಾರಣೆ ಮಾಡಲಿಕ್ಕಿಲ್ಲ.
ದೇವರು ಆಜ್ಞೆ ಕೊಟ್ಟರೆ ಉಂಟು, ಇಲ್ಲದಿದ್ರೆ ಇಲ್ಲ ಅಂತ ಹೇಳಲಿಕ್ಕೆ ತಸ್ಯ ಆಜ್ಞೆಯ ಏವಾ. ಆದ್ದರಿಂದ ಆಕೆ ಎಂಥವಳು, ಆಜ್ಞೆಯ ಏವ ನಿಯತ, ಆತನ ಆಜ್ಞೆಯಿಂದಲೇನೆ ನಿಯಮ್ಯಳು. ಅಂದ್ರೆ ದೇವರು ಹೇಗೆ ಹೇಳಿದ್ರೆ ಹಾಗೆ ಮಾಡ್ತಾಳಷ್ಟೇ, ಬೇರೆ ರೀತಿ ಮಾಡಲಿಕ್ಕೆ ಆಕೆಗೆ ಆಗಲ್ಲ. ನೋಡಿ, ನಮ್ಮಗೂ ಆ ದೇವರಿಗೂ ಬಹಳ ವ್ಯತ್ಯಾಸ. ನಮ್ಮಲ್ಲಿ ನಾವು ಹೇಳಿದಂತಲೂ ಮಾಡುತ್ತಾರೆ, ಅವರಿಗೆ ಬಂದಂತಲೂ ಮಾಡುತ್ತಾರೆ, ಎರಡೂ ಇರುತ್ತಲ್ಲಿ. ಆದರೆ ಇಲ್ಲಿ ಆಕೆಗೆ ಬಂದಂತೆ ಮಾಡಲಿಕ್ಕೆ ಸಾಧ್ಯವಿಲ್ಲ, ಸ್ವಾತಂತ್ರ್ಯವೇ ಇಲ್ಲ. ಆದ್ದರಿಂದ ದೇವರ ಆಜ್ಞೆಯಿಂದಲೇನೆ ನಿಯತಳಾದ, ಅಂದರೆ ಅಸ್ವತಂತ್ರಳಾಗಿ ನಿಯತಳಾದಂಥ ಲಕ್ಷ್ಮೀದೇವಿ, ದೇವರು ರೂಪ ತಗೊಂಡ ಕೂಡಲೇ ರಮಾಪಿ ರಮಾದೇವಿಯೂ ತಗೊಂಡ್ಲು ಅಂತ ಒಂದು ಅಪಿಶಬ್ದಕ್ಕೆ ಸಾರ್ಥ. ಇಲ್ಲಿ ಹೇಳ್ತಾ ಇದ್ದಾರೆ, ರೂಪಂ ಬಭ್ರೆ ದ್ವಿತೀಯಮಾಪಿ ಅಂದ್ರು, ಎರಡನೇದನ್ನೂ ಧಾರಣೆ ಮಾಡಿದ್ಲು. ಅವಾಗ ಹೇಳ್ತಾ ಇದ್ದಾರೆ ಎಷ್ಟು ಚೆನ್ನಾಗಿದೆ, ಆಕೆಯ ಮೊದಲನೆಯ ರೂಪ ಇತ್ತಲ್ಲ, ಎರಡನೇ ರೂಪ ದೇವರ ಆಜ್ಞೆಯಿಂದ ಧಾರಣೆ ಮಾಡಿದ್ದು, ಮೊದಲನೆಯ ರೂಪ ದೇವರ ಅಧೀನ ಹೌದೋ ಅಲ್ಲವೋ? ಅದಕ್ಕೆ ಹೇಳ್ತಾರೆ, ಮೊದಲನೆಯ ರೂಪ ಆಕೆ ಧಾರಣೆ ಮಾಡಿರೋದೇ ದೇವರ ಆಜ್ಞೆಯಿಂದ, ದೇವರ ಆಜ್ಞೆಯಿಂದಲೇನೆ ಎರಡನೆಯದನ್ನೂ ಧಾರಣೆ ಮಾಡಿದ್ರು ಅಂತ ಹೇಳಿ. ಇನ್ನ ಷೋಡಶಿ ಪ್ರಕಾರ ಹೋಗಿಬಿಟ್ರೆ, ದೇವರ ಆಜ್ಞೆ ಇಲ್ಲದಿದ್ರೆ ಲಕ್ಷ್ಮೀದೇವಿ ಮೊದಲುಕೊಂಡು ಪ್ರತಿಯೊಬ್ಬ ಜೀವರಾಶಿ ಎಲ್ಲರೂ ಕೂಡ ಏನೂ ಮಾಡಲಿಕ್ಕೆ ಸಮರ್ಥರಲ್ಲ. ಎಷ್ಟು ವಿಷ್ಣು ರಹಸ್ಯ ಹೇಳುತ್ತೆ, ಸ್ಪಂದಿತುಂ ನೈವ ಶಕ್ಯ. ಹೇಗ್ರೀವ ದೇವರು ಹೇಳಿದ್ದು, ಉಸಿರಾಟವೂ ಯಾರಿಗೆ ಸಾಧ್ಯವಿಲ್ಲ. ಈಗ ಅಲ್ಲಿ ಚೆನ್ನಾಗಿ ಹೇಳ್ತಾರೆ ವಿಷಯವನ್ನ, ದೇವರು ತನ್ನ ರೂಪದಿಂದಿದ್ದಾನೆ, ತನ್ನ ರೂಪದಿಂದಿದ್ದಾನೆ. ಲಕ್ಷ್ಮೀದೇವಿ ರಮಾ ಅಂತ ಒಂದು ರೂಪದಿಂದಿದ್ದಾಳಲ್ಲವಾ, ಆ ರೂಪದಿಂದ ಇರಬೇಕಾದರೆ ಅಲ್ಲಿ ಮೊದಲೇ ಭಗವಂತ ರಮಾಂತ ಕರೆಸಿಕೊಂಡು ಸ್ತ್ರೀ ರೂಪದಿಂದ ಇರಲೇಬೇಕು. ದೇವ ಇದ್ರೆ ಆಕೆ ಇರಲಿಕ್ಕೆ ಸಾಧ್ಯ, ಹೌದಾ? ಆದ ಮೇಲೆ ಇವಾಗ ಚೆನ್ನಾಗಿ ನನ್ನ ಮಾತು ಅರ್ಥ ಮಾಡಿಕೊಂಡ್ರೆ ಆಚಾರ್ಯರ ಮಾತು ಆಳವಾಗಿ ಎಷ್ಟಿದೆ ಎಂಬುದು ಅರ್ಥ ಆಗ್ಬಿಡುತ್ತೆ. ಈಗ ಆಕೆ ಎರಡನೇ ರೂಪ ತಗೋಬೇಕಾದರೆ, ರಮಾದೇವಿಯ ಒಳಗಿರುವ ಭಗವದ್ ರೂಪ, ಆ ರೂಪ ಎರಡನೇ ರೂಪವನ್ನು ಸ್ವೀಕಾರ ಮಾಡಿದರೆ ಲಕ್ಷ್ಮೀದೇವಿಯೂ ಎರಡನೇ ರೂಪ ಸ್ವೀಕಾರ ಮಾಡುತ್ತಾಳೆ. ಅರ್ಥ ಆಯ್ತಾ? ರಮಾದೇವಿ ಮೂಲ ರೂಪ, ಆಕೆ ಒಳಗೇನೆ ದೇವರ ರೂಪ ಹೊಂದಿದೆ, ಬಿಂಬರೂಪ. ಆಕೆ ಎರಡನೇ ರೂಪ ತಗೋಬೇಕಾದರೆ ತಾನಾಗಿ ದೇವರ ಆಜ್ಞೆ ಅಂದ್ರೆ, ನೋಡಿ, ದೇವರ ಆಜ್ಞೆಯಿಂದಲೇನೆ ಅಂದ್ರು. ಆ ದೇವರು ಹೇಳಿದ್ರು, ಆ ರೂಪ ತಗೋ, ಆಯ್ತು, ತಗೊಳ್ಳಿಕ್ಕೆ ಆಗಲ್ಲ. ಹೇಗಾಗಲ್ಲ ಅಂದ್ರೆ, ಈಕೆ ಒಳಗಿರುವ ಬಿಂಬರೂಪ ಅದು ಇನ್ನೊಂದು ರೂಪ ಧಾರಣೆ ಮಾಡಿಕೊಂಡು ಬಂದರೆ ತಕ್ಕಂತೆ ಆಕೆ ರೂಪವನ್ನ ಆ ರೂಪ ಕೊಡುತ್ತೆ. ಆದ್ದರಿಂದ ಆಕೆ ಮಾಯಾ ಅಂತ ಬಂದ ಕೂಡಲೇ ಅದರ ಒಳಗೆ ಮೊದಲೇ ಬರಬೇಕಾಗಿದ್ದ ಯಾವುದು, ಭಗವಂತನ ಮಾಯಾ ಎಂಬ ಸ್ತ್ರೀ ರೂಪ ಬಂದ ಕೂಡಲೇ ಜೊತೆಗೇನೆ ರಮಾಪಿ ದ್ವಿತೀಯಮಪಿ, ಎರಡು ಅಪಿಶಬ್ದಗಳಿಗೆ ಅಲ್ಲಿ ಅರ್ಥ, ದೇವರು ತಾನು ಎರಡನೇ ರೂಪ ಧಾರಣೆ ಮಾಡಿದರೆ ಆಕೆ ತಾನೂ ದ್ವಿತೀಯಮಪಿ ರೂಪಂ ಬಭ್ರೆ ಅಂತ ಇಷ್ಟು ಅರ್ಥವನ್ನ ಹೇಳ್ತಾ ಇದ್ದಾರೆ. ಇನ್ನು ಇಲ್ಲಿ ಮಾಯಾ ಅಂದ್ರೆ ವಾದ್ಯರಾದರು ಹೇಳ್ತಾ ಇದ್ದಾರೆ, ಮಾಯಾ ಅಂತ ಲಕ್ಷ್ಮೀದೇವಿ ಹೆಸರು. ಇಲ್ಲಿ ದೇವರಿಗೆ ಎರಡು ರೂಪಗಳು ಬಂದಿವೆ, ಒಂದು ಮಾಯಾ ಎಂಬ ಲಕ್ಷ್ಮೀದೇವಿ ಒಳಗಿರುವ ರೂಪ, ಆ ರೂಪದ ಹೆಸರು ಮಾಯಾ ಅಂತಾನೆ. ಮಾಯಾದೇವಿಯ ಗಂಡರಾಗಿ ಇನ್ನೊಂದು ಹೊರಗೆ ರೂಪ ಇದೆಯಲ್ವಾ, ಅದು ವಾಸುದೇವ ರೂಪ. ಆ ರೂಪಕ್ಕೆ ಏನು ಹೆಸರು ಅಂದ್ರೆ ಮಾಯಿ ಅಂತ ಹೆಸರು, ಮಾಯಿ ಅಂತ ಹೆಸರು. ಮಾಯಿ ಅಂದ್ರೆ ಮಾಯೆಯನ್ನು ಹೆಂಡತಿಯಾಗಿ ಉಳ್ಳವ, ಆದ್ದರಿಂದ ದೇವರಿಗೆ ಮಾಯಿ ಅಂತ ಹೆಸರು. ಮಾಯಿ ಅಂದ್ರೆ ಅರ್ಥ ಏನು ಅಂದ್ರೆ, ಏನು ಮೋಹವನ್ನ ಮಾಡುವವ, ಇಂದ್ರಜಾಲವನ್ನ ಮಾಡುವವ ಅಂತ ಮಾಮೂಲಾಗಿ ಅರ್ಥ. ಮಾಯಿ ಅಂದ್ರೆ
ಗೋಮಾಯಿ ಮಾಯಿ, ಯಾರ ಅದ್ವೈತಿಗಳಿಗೆ ಮಾಯಿ ಅಂದ್ರೆ ಮೋಸ ಮಾಡುವವ. ಅದಕ್ಕೆ ವಾದರಾದರು ಹೇಳ್ತಾರೆ, ಅನೇನ ಲಕ್ಷ್ಮೀರೂಪ ಮಾಯಾ ತತ್ವೇನ ಮಾಯಿ ಭಗವಾನ್. ಲಕ್ಷ್ಮೀದೇವಿ ಆ ಮಾಯಾ ಅಂತ ಬಂದದ್ದಕ್ಕೆ ಆಕೆಯನ್ನ ನಿಯಾಮನ ಮಾಡೋದರಿಂದ ಭಗವಂತನಿಗೆ ಮಾಯಿ ಅಂತ ಹೆಸರು. ನ ಲಕ್ಷ್ಮೀದೇವಿ ಮಾಯಾ, ಒಳಗೆ ನಿಯಾಮನ ಮಾಡುವ ಆಕೆ ನಿಯಾಮನ ಮಾಡುವ ದೇವ ಮಾಯಿ. ಅದಕ್ಕೆ ನತು ಪರಾಭಿಮತ ಭ್ರಾಮಕ ಮಾಯಯ ಇತಿ ಸೂಚಯತಿ. ಇನ್ನೊಬ್ಬರ ಮಾಯಿ ಅಂದ್ರೆ ಇನ್ನೊಬ್ಬರನ್ನ ಭ್ರಮಿಸುವಂತೆ ಮಾಡುತ್ತಮ್ಮ, ಆದ್ದರಿಂದ ಮಾಯಿ ಎಂದು ದೇವರನ್ನು ತಿಳ್ಕೋಬೇಡಿ. ಮಾಯಾದೇವಿಗೆ ನಿಯಾಮಕನಾದ್ದರಿಂದ ದೇವರಿಗೆ ಮಾಯಿ ಅಂತ ಹೆಸರು ಅಂತ. ಎಷ್ಟರವರೆಗೆ, ಎಷ್ಟು ಶ್ಲೋಕ ಆಯಿತು? ಎರಡು ಶ್ಲೋಕ ಇವತ್ತಾಯಿತು. ಶಬ್ದ ಶಬ್ದಕ್ಕೂ ಅರ್ಥ ಗೊತ್ತಾಗ್ತಾ ಇದೆಯಲ್ವಾ? ಶಬ್ದ ಶಬ್ದಕ್ಕೂ ಅರ್ಥ ಗೊತ್ತಾಗ್ತದೆ. ಮೊದಲೇ ನಿಮ್ಗೆ ಗೊತ್ತಿರುತ್ತಲ್ಲ, ನಿಮಗೆ ಈ ಶಬ್ದಗಳ ಪರಿಚಯ ಇಲ್ಲ ಅಂತಲ್ಲ, ಆಲ್ರೆಡಿ ಇದೆ, ಅದರ ಪ್ರಾಕ್ಟೀಸ್ ಒಂದು ಮಾಡಿರಲ್ಲ, ಸತ ಪ್ರಾಕ್ಟೀಸ್ ಮಾಡಿರಲ್ಲ. ನೀವು ಮನಸ್ಸು ಮಾಡಿದರೆ ಈಸಿ ಬಂದ್ಬಿಡುತ್ತೆ, ಅಂತ ಕಷ್ಟದ್ದೇನಿಲ್ಲ. ಎಲ್ಲ ಎಂ ಎ ಬಿ ಎ ದೊಡ್ಡ ದೊಡ್ಡ ಪುಸ್ತಕಗಳೆಲ್ಲ ಓದಿ ಬಂದವರು ನೀವು, ಹೌದ್ ತಾನೆ? ನಮ್ಮಂತೆ ಚಿಕ್ಕ ಚಿಕ್ಕ ಪುಸ್ತಕಗಳೇನು ಓದಿಲ್ಲ, ನೀವೆಲ್ಲ ದೊಡ್ಡ ದೊಡ್ಡ ಪುಸ್ತಕಗಳು. ಆದ್ದರಿಂದ ನಿಮಗೆಲ್ಲ ಬಹಳ ಸುಲಭ ಆಗಿಬಿಡುತ್ತೆ. ಶ್ರೀಕೃಷ್ಣ ಅರ್ಪಣಮಸ್ತು. ನಾಳೆ ಏಳನೇ ಶ್ಲೋಕವನ್ನು ತತ್ವಪ್ರಕಾಶಕ ತರ್ತಾ ಇದ್ದೀರಾ? ಎಲ್ಲರತ್ರ ಇದೆಯಾ? ನೀವೆಲ್ಲರೂ ತಂದ ಮೇಲೆ ಶುರು ಮಾಡಿದೆ.